ಸರ್ವಾತ್ಮದ್ರವ್ಯೋಸರ್ವಾಧ್ಯಾಸರ್ವಾತ್ಮ ಭಾಸ್ಕರ ತಸ್ಮೈ ಶಂಕರವಾಂಗೇ ತನ್ಮನೋ ಭಾಗ್ಯನ್ನವ ಜೀವಮುಖ್ಯ ಪ್ರಾಣಿಂಗಾಂಗಿ ಜೇನು ತ್ರೈವಿಧ್ಯಾಶ್ರಿತ್ವಾದಿಹತ್ವಾನ್ ಜೀವಮುಖ್ಯ ಪ್ರಾಣಲಿಂಗಾಂಗೇವಿಧ್ಯಾಶ್ರಿತ್ವಾದಿಹತ್ವಾದ ಏನು ಅಥವಾ ಶರೀರ ಉಪಾಸನ ಅಂತ ಒಂದು ಮೂರ್ತ ಉಪಾಸನೆ ಆಗಿಬಿಡುತ್ತೆ ಅಂತ ದ್ವೇಷ ಅಥವಾ ಇವಾಗ ಅಂತಿದ್ದಾರೆ ಬ್ರಹ್ಮವಾಕ್ಯ ಅಂತ ಒಂದು ಕೂಡ ಜೀವಲಿಂಗ ಮುಖ್ಯ ಪ್ರಾಣಲಿಂಗ ಏನು ವಿರುದ್ಧವಾಗಲ್ಲ ಅಂದ್ರು ಹೇಗೆ ಅಂತ ಹೇಳಿದ್ರೆ ಮೂರು ಪ್ರಕಾರ ಉಪಾಸನೆ ಹೇಳಬೇಕು ಅಂತ ಅನ್ಕೊಂಡಿದೆ ಅದಕ್ಕಾಗಿ ವಿರುದ್ಧವಾಗಲ್ಲ ಅಂದ್ರು ಉಪಾಸನೆ ಆಗ್ಬಿಡತ್ತೆ ಅಂತ ಅವಾಗ ಇಲ್ಲ ಆಗ್ಬೇಕು ಅಂತ ಹೇಳ್ತಾ ಇದೆ ಅಂತ ಇವಾಗ ಆಗ್ಬಿಡತ್ತೆ ಅಂತ ದೋಷ ಕಷ್ಟ ಮಾಡಿದ್ರಲ್ಲ ತೆಗಿಬೇಕು ಅಲ್ಲ ಅಲ್ವಾ ಇಲ್ಲಿ ಉಪಾಸಾತ್ ನೈವೇದ್ಯ ತ್ರಿವಿಧಂ ಯಹ ಬ್ರಹ್ಮೋಪಾಸನ ವಿವಕ್ಷಿತಂ ಅಂದ್ರು ಇಲ್ಲಿ ಮೂರು ಪ್ರಕಾರವಾಗಿ ಬ್ರಹ್ಮೋಪಾಸನೆಯನ್ನು ಹೇಳಬೇಕು ಅಂತ ಅಂದ್ಕೊಂಡಿದೆ ಒಂದು ಪ್ರಾಣಧರ್ಮದಿಂದಲೂ ಇನ್ನೊಂದು ಪ್ರಜ್ಞಾಧರ್ಮದಿಂದಲೂ ಇನ್ನೊಂದು ತನ್ನ ಧರ್ಮ ಪ್ರಜ್ಞಧರ್ಮ ಅಂದ್ರೆ ಜೀವಧರ್ಮ ಸ್ವಧರ್ಮ ಅಂದ್ರೆ ಬ್ರಹ್ಮಧರ್ಮ ಪ್ರಜ್ಞಾಧರ್ಮ ಅನ್ನೋದನ್ನು ಜೀವಧರ್ಮ ಅಂತ ಹೋಗ್ಬೇಕು ಸ್ವಧರ್ಮ ಈ ಮೂರು ಧರ್ಮದಿಂದ ಉಪಾಸನೆ ಹೇಳಬೇಕು ಅಂತ ಅಂದ್ಕೊಂಡಿದ್ರಿಂದ ಏನ್ ವಿರುದ್ಧವಲ್ಲ ಅಂತ ಈ ರೀತಿ ತಗೊಂಡು ತತ್ರ ತತ್ರ ಆಯುರಮೃತ ಮಿತ್ಯುಪಾಶ್ವ ಆಯುರಮೃತ್ಯುಪಾಶ್ವ ಆಯು ಪ್ರಾಣ ಆಯು ಪ್ರಾಣ ಯಂ ಶರೀರ ಪ್ರಗೃಹ್ಯ ಉತ್ಥಾಪಯತಿ ಯಂ ಶರೀರ ಪ್ರಗೃಹ್ಯ ಉತ್ಥಾಪಯತಿ ತಸ್ಮಾದ್ ಏತದೇವ ಉಕ್ತ ಉಪಾಸೀತ ಇತ್ಯ ತಸ್ಮಾದ್ ಏತದೇವ ಉಕ್ತ ಸಮಾಸೀತ ಇತ್ಯ ಧರ್ಮ ಅನಧರ್ಮ ಧರ್ಮಗಳು ಅಲ್ಲಿ ತತ್ರ ಅಂದ್ರೆ ದೇಶ ಮಧ್ಯೆ ತತ್ರ ಸತ್ಯ ಮಧ್ಯೆ ತರಲು ಆ ಮೂರು ಪೈಕಿ ಅಂತ ಆಯುಸ್ಸು ಅಮೃತ ಎಂಬುದಾಗಿ ಉಪಾಸನೆ ಮಾಡುವುದು ಅಂದ್ರು ಯಾವುದು ಆಯುಸ್ಸು ಯಾವುದು ಅಮೃತ ಪ್ರಾಣನ ಪ್ರಾಣನ ಆಯುಸ್ಸು ಯಾವ ಯಾವುದಸ್ಮಿನ್ ಶರೀರ ಪ್ರಾಣ ವಸತಿ ತಾವದ ತಾವದ ಆಯುಹು ಅಂತ ಎಲ್ಲಿವರೆಗೆ ಪ್ರಾಣ ಈ ದೇಹದಲ್ಲಿ ವಾಸವಾಗಿರ್ತಾನೋ ಅಲ್ಲಿವರೆಗೆ ಆಯುಷ್ಯ ಅಂತಿರೋದ್ರಿಂದ ಪ್ರಾಣನೇ ಆಯುಷ್ಯ ಪ್ರಾಣವ ಅಮೃತ ಪ್ರಾಣನೇ ಅಮೃತ ಸ್ವರೂಪ ಅಂತ ಹೇಳ್ತಾ ಇದೆ ಈ ರೀತಿಯಾಗಿ ಪ್ರಾಣವನ್ನು ಉಪಾಸನೆ ಮಾಡಪ್ಪ ಅಂತ ಅಲ್ಲಿಯೇ ಕೌಶಿಕಿ ಇಲ್ಲೇ ಹಾಗೆಯೇ ಕೌಶಿಕ ದಿನಗಳಲ್ಲಿ ಈ ಶರೀರವನ್ನ ಹಿಡಿದಿಟ್ಟುಕೊಂಡು ಪ್ರಾಣನೇ ಎದ್ದು ನಿಲ್ಲಿಸುತ್ತಿದ್ದಾನೆ ಪರಿಗೃಹ್ಯ ಉತ್ಥಾಪನೆ ಪರಿಗೃಹ್ಯನ್ನು ಹಿಡಿದಿಟ್ಟುಕೊಂಡು ಎದ್ದು ನಿಲ್ಲಿಸುತ್ತಿದ್ದಾನೆ ಉತ್ಥಾಪನೆ ಎದ್ದು ನಿಲ್ಲಿಸೋದ್ರೆ ಎಬ್ಬಿಸಿ ನಿಲ್ಲಿಸುತ್ತಿದ್ದಾನೆ ಹೇಳಬೇಕು ಯಾರು ಎದ್ದಿಲ್ಲ ದೇಹವನ್ನು ಎಬ್ಬಿಸಿ ಹಿಡಿದಿಟ್ಟುಕೊಂಡಿದ್ದಾರೆ ಉತ್ಥಾಪನೆ ಅಥವಾ ಈ ಶರೀರವನ್ನು ಹಿಡಿದಿಟ್ಟುಕೊಂಡು ನಿಲ್ಲಿಸುತ್ತಾನೆ ಅಂತ ಹೇಳ್ಕೊಂಬೋದು ಎದ್ದು ಏನು ಬೇಡ ಬೇಡ ಈ ಶರೀರವನ್ನು ಹಿಡಿದಿಟ್ಟುಕೊಂಡು ನಿಲ್ಲಿಸುತ್ತಾನೆ ಅಂತ ಒಂದು ಆದ್ದರಿಂದ ಇದನ್ನ ಉಕ್ತವೆಂತಲೇ ಉಪಾಸನೆ ಮಾಡಬೇಕು ಉಕ್ತ ಸ್ಥಾಪಯತಿ ಉಕ್ತ ಅಂತ ಹೇಳಿ ಈ ಪ್ರಾಣನನ್ನ ಏತದೇವ ಅಂದ್ರೆ ಏತದೇವ ಪ್ರಾಣಂ ಅಂತ ಪ್ರಾಣರೂಪಂ ಏತದೇವ ಪ್ರಾಣರೂಪಂ ಅಂತ ಈ ಪ್ರಾಣರೂಪವನ್ನೇ ಉಕ್ತವೆಂಬುದಾಗಿ ಉಪಾಸನೆ ಮಾಡಬೇಕು ಅಂತ ಹೇಳಿ ಈ ರೀತಿ ಪ್ರಾಣಧರ್ಮದಿಂದ ಉಪಾಸನೆಯನ್ನ ಇದೇ ಬ್ರಹ್ಮವನ್ನ ಪ್ರಾಣವನ್ನು ಉಪಾಸನೆ ಇಟ್ಕೊಂಡು ಪ್ರಾಣಧರ್ಮದಿಂದ ಉಪಾಸನೆ ಹೇಳಿದೆ ಅಥ ಯಸಿ ಪ್ರಜ್ಞಾಯಿ ಸರ್ವಾಣಿ ಭೂತ ನೇಕೀಭವಂತಿ ವ್ಯಾಖ್ಯಾ ಶ್ಯಾಮಃ ಅಥ ಖಲು ಯಥಾಸ್ತಿ ಪ್ರಜ್ಞಾನಿ ಸರ್ವಾಣಿ ಭೂತಾನಿ ನೇಕೀಭವಂತಿ ವ್ಯಾಖ್ಯಾ ಶ್ಯಾಮಃ ಇತ್ಯುಪಕ್ರಮ್ಯ ಆಗೇವಾಸ್ಯಾಹ ಆಗೇವಾಸ್ಯಾಹ ಏಕಮಂಗ ಮಧುಜುಹತ
एकमन्द मधुतो हते तस्य नाम परस्ता प्रतिविहिता तस्य नाम परस्ता प्रतिविहिता अनुगमात्रा अनुगमात्रा विज्ञान वाचम समानस्य विज्ञान सर्वाणि नामानि अपनोति सर्वाणि नामानि अपनोति इत्यादि ही प्रज्ञा धर्म इत्यादि ही प्रज्ञा धर्म प्रज्ञा धर्म है इसमें जीव धर्म करता ये नो इन्हों ही गलवे खलुन अलवे ता वाक्य अलंकार का ही भरत है ऐसा प्रसिद्ध अर्थ है जड़ों को खलु भरत अलवे यावा यथा हे ये प्रज्ञा ये प्रज्ञे लिए ये लोग वंदा कर सकते हो हाँ ऐसी प्रज्ञा ही सर्वानि भूतानि एक ही मन ये प्रज्ञा विषय ने प्रज्ञा का ये प्रज्ञा को स्कर्मा के ये लोग वंदा आगे रुकते दियो आ रही थी ना व्याख्या मारती भी इतना ये रही थी आरंभ मार कर लो ये वंद अंगा वाक्य आगे ये प्रज्ञात मना द जीवन है वंद अंगा है वंद पार्ट जाओ तो पार्ट को अजू अजू तो इतना ಅದು ಈ ಜೀವನ ಒಂದು ಅಂಗವಾಗಿರುವ ವಾಕು ನಾಮ ಅನ್ನುವುದನ್ನು ಕರೀತು ಹಾಲು ಕರೆ ಕರೀತು ಅದು ತಸ್ಸಿ ನಾಮ ಅದಕ್ಕೆ ನಾಮ ಅಂತ ಹೆಸರು ಅದು ಪರಸ್ತಾಪ ಮುಂದೆ ಇಡಲ್ಪಟ್ಟಿದೆ ಪರಸ್ತಾಪ ಪ್ರತಿವಿಹಿತ ಅಂದ್ರೆ ಜೀವನಿಗೆ ಮುಂದೆ ನಾಮ ಅನ್ನುವಂತಹ ಒಂದು ಅದರಿಂದ ಕರೆದದ್ದಾದ ಒಂದು ಅಂಶ ಮುಂದೆ ಇಡಲ್ಪಟ್ಟಿದೆ ಅದು ಹೇಗೆ ಹಾಲು ನಮಗೆ ಉಪಭೋಗಕ್ಕೆ ಸಾಧನವೋ ಹಾಗೆ ಜೀವನಿಗೆ ನಾಮ ಅನ್ನೋದು ಒಂದು ವ್ಯವಹಾರಕ್ಕೆ ಸಾಧನ ಪ್ರಸ್ತಾಪಿಸಿದ ಅದು ಒಂದು ಭೂತ ಮಾತ್ರ ಭೂತ ಮಾತ್ರ ಅಂದ್ರೆ ಪ್ರಪಂಚದಲ್ಲ ಪಂಚಭೂತಗಳ ಒಂದು ಮಾತ್ರ ಒಂದು ಅಂಶ ಒಂದು ತುಣುಕು ನಾಮ ಅದು ಈ ರೀತಿಯಾಗಿ ಹೇಳಿ ಆ ಪ್ರಜ್ಞೆಯಿಂದ ತನ್ನ ಅರಿವಿನಿಂದ ವಾಕನ್ನು ಹಚ್ಕೊಳ್ತಾ ಇರುತ್ತೆ ಜೀವ ಮಾದಿನ ದೇವರು ಹಚ್ಕೊಂಡು ಮಾತಿನಿಂದ ಒಂದು ವಾಕ್ಯದಿಂದ ಎಲ್ಲ ನಾಮಗಳನ್ನು ವ್ಯಾಪಿಸ್ಕೊಳ್ತಾರೆ ಈ ಜೀವ ಪುಸ್ತಕ ಕುರ್ಚಿ ಕಿಟಕಿ ಮರ ಮನೆ ಆಕಾಶ ವಾಯು ತೇಜಸ್ಸು ಅಂತ ಹೇಳಿ ಎಲ್ಲ ಭೂತಗಳನ್ನು ಎಲ್ಲ ಪದಾರ್ಥಗಳನ್ನು ವ್ಯಾಪಿಸ್ಕೊಳ್ತಾರೆ ನಾಮಗಳ ಮೂಲಕವಾಗಿ ಅಂಥೇಳಿ ಜೀವನ ಧರ್ಮವನ್ನ ಇಲ್ಲಿ ವಿವರಣೆ ಮಾಡಿದೆ ವಿಶ್ಲೇಷಣೆ ಮಾಡಿದೆ ವರ್ಣನೆ ಮಾಡಿದೆ ವರ್ಣನೆ ಮಾಡಿಬಿಟ್ಟು ಅದರ ರೂಪದಿಂದ ಉಪಾಸನೆ ಮಾಡಕ್ಕೆ ಹೇಳಿದೆ ಇದಿಷ್ಟು ಒಂದು ಬೇರಿಂದು ಪ್ರಾಣಧರ್ಮ ಈಗ ಜೀವನ ಧರ್ಮ ಈಗ ಸ್ವಧರ್ಮ ಅಂದ್ರೆ ಪರಮಾ ಬ್ರಹ್ಮಧರ್ಮ ತಾವಾ ಏತಾಹ ದಶ ದಶೈವ ಭೂತ ಮಾತ್ರಾಹ ತಾವಾ ಏತಾಹ ದಶೈವ ಭೂತ ಮಾತ್ರಾಹ ಅಜ ಪ್ರಜ್ಞಂ ಅಜ ಪ್ರಜ್ಞಂ ಅಜ ಪ್ರಜ್ಞಾ ಮಾತ್ರಾಹ ಅಜ ಪ್ರಜ್ಞಾ ಮಾತ್ರಾಹ ಅಜ ಭೂತಂ ಅಜ ಭೂತಂ ಅಜ ಭೂತ ಮಾತ್ರಾ ನಸ್ಯು ಅಜ ಭೂತ ಮಾತ್ರಾ ನಸ್ಯು ಪ್ರಜ್ಞಾ ಮಾತ್ರಾ ಸ್ಯು ಅಜ ಪ್ರಜ್ಞಾ ಮಾತ್ರಾ ನಸ್ಯು ಅಜ ಪ್ರಜ್ಞಾ ಮಾತ್ರಾ ನಸ್ಯು ಅಜ ಭೂತ ಮಾತ್ರಾ ಸ್ಯು ಅರೇಷು ನೇಮಿರರ್ಪಿತ ಅಭಾವರಾವರ್ಪಿತ ಭೂತ ಮಾತ್ರ ಮಾತ್ರು ಅರ್ಪಿತ ಆ ಇವುಗಳು ಹತ್ತು ತಾವ ಏತ ದಶೈವ ಹತ್ತು ಭೂತ ಮಾತ್ರೆಗಳು ಅಂದ್ರೆ ಪಂಚಭೂತಗಳು ಪಂಚಭೂತ ಗುಣಗಳು ಅದರ ಅಂಶಗಳೇ ಮಾತ್ರೆಗಳು ಅದು ಹತ್ತು ಭೂತ ಮಾತ್ರೆಗಳು ಅದಷ್ಟು ಅಧಿಪ್ರಜ್ಞಂ ಪ್ರಜ್ಞೆಯನ್ನು ಅಧಿ ಅಂದ್ರೆ ಪ್ರಜ್ಞೆ ಮೇಲೆ ಹತ್ಕೊಳ್ಬೋದು ಪ್ರಜ್ಞೆಗೆ ಸಂಬಂಧಪಟ್ಟುಕೊಂಡು ಪ್ರಜ್ಞೆ ಅಂದ್ರೆ ಅರಿವು ಇಲ್ಲಿ ಜೀವನ ಅರಿವು ಇಟ್ಕೊಂಡು ಆ ಜೀವನ ಬ್ರಹ್ಮನ ಉಂಟಾಗಿದೆ ಅಂತ ಹೇಳ್ತಾರೆ ಅಧಿಪ್ರಜ್ಞವಾಗಿ ಹತ್ತು ಪ್ರಜ್ಞಾ ಮಾತ್ರ ಇದೆ ಅಂದ್ರೆ ಭೂತ ಮಾತ್ರ ಹೇಗೋ ಆ ಭೂತ ಮಾತ್ರದಿಂದ ಅರಿವು ಪ್ರಜ್ಞಾ ಮಾತ್ರ ಅದು ಹತ್ತು ಭೂತ ಮಾತ್ರ ಹತ್ತು ಪ್ರಜ್ಞಾ ಮಾತ್ರ ಒಂದೊಂದು ಒಂದೊಂದು ಭೂತ ಮಾತ್ರಕ್ಕೂ ಒಂದೊಂದು ಪ್ರಜ್ಞೆ ಅಂತ ಹತ್ತು ಪ್ರಜ್ಞಾ ಮಾತ್ರ ಅದು ಒಂದು ವೇಳೆ ಭೂತ ಮಾತ್ರ ಇವಾಗ ಕುರ್ಚಿ ಇಲ್ಲ ಅಂದ್ರೆ ಕುರ್ಚಿ ನೋಡೋಕ್ಕಾಗಲ್ಲ ಕುರ್ಚಿ ನೋಡೋ ಕಣ್ಣು ಇದೆ ಅದು ಕುರ್ಚಿ ನೋಡೋಕ್ಕಾಗಲ್ಲ ಕುರ್ಚಿ ರೂಪವು ಕಣ್ಣು ಅನ್ಯೋನ್ಯಾಶಯ ರೂಪವಿದ್ರೆ ಕಣ್ಣು ನೋಡುತ್ತೆ ಕಣ್ಣಿದ್ರೆ ರೂಪ ನೋಡುತ್ತೆ ಹಾಗೆ ಪ್ರಜ್ಞಾ ಮಾತ್ರ ಇದ್ರೆ ಪ್ರಜ್ಞೆ ಉಂಟಾಗತ್ತೆ ಪ್ರಜ್ಞೆ ಇದ್ರೆ ಪ್ರಜ್ಞಾ ಮಾತ್ರ ಸಿದ್ಧವಾಗುತ್ತೆ
ಪ್ರಜ್ಞಾ ಮಾತ್ರ ಸಿದ್ಧವಾಗೋದಕ್ಕೆ ಪ್ರಜ್ಞೆ ಬೇಕು, ಪ್ರಜ್ಞೆಗೆ ಪ್ರಜ್ಞಾ ಮಾತ್ರ ಇರಬೇಕು. ಅದೇ ಅನ್ಯೋನ್ಯಾಶ್ರಯ. ಅದೇ ಯದ್ಧಿ ಭೂತ, ಒಂದು ವೇಳೆ ಭೂತ ಮಾತ್ರ ಇಲ್ಲವಾದರೆ ಪ್ರಜ್ಞಾ ಮಾತ್ರಗಳೇ ಇರುವುದಿಲ್ಲ. ಈಗ ಪ್ರಜ್ಞಾ ಮಾತ್ರ ಇಲ್ಲವಾದರೆ ಭೂತ ಮಾತ್ರಗಳೇ ಇರುವುದಿಲ್ಲ. ಇನ್ನು ಅನ್ಯತ ಒಂದರ ರೂಪ ಸಿದ್ಧ ಆಗಲ್ಲ. ಅಂದರೆ ಭೂತ ಮಾತ್ರ ಇದ್ದರೆ ಬರೀ ಪ್ರಜ್ಞಾ ಮಾತ್ರ, ಪ್ರಜ್ಞಾ ಮಾತ್ರ ಅಂದರೆ ಭೂತ ಮಾತ್ರ ಅಂತ ಹಾಕಿ ಸಿದ್ಧ ಆಗೋದಿಲ್ಲ. ಅದು ಸಾಪೇಕ್ಷವಾಗಿ ಒಂದಿನ ಇಟ್ಕೊಂಡೇ ಇರತಕ್ಕದ್ದು. ನೋ ಏತ ನಾನಾ, ಇದು ಬೇರೆ ಬೇರೆ ಅಲ್ಲ. ಒಂದೇ ಅಧ್ಯಾತ್ಮ ಆದಾಗ ಪ್ರಜ್ಞಾ ಮಾತ್ರ, ಅದ್ಭುತವಾದಾಗ ಭೂತ ಮಾತ್ರ ಅನ್ಸ್ಬರ್ತೇವೆ ಹೊರತು ಒಂದಲ್ದೇ ಎರಡು ರೂಪ, ಒಂದೇ ಎರಡು ಹೊಡ್ಕೊಂಡು ತೋಕೊಳ್ತಾ ಇರೋದು, ಬೇರೆ ಬೇರೆನೆ ಅಲ್ಲ. ಹೇಗೆ ಅಂತ ಹೇಳ್ತೀಯೋ ರಥಸ್ಯ, ಹೀಗೆ ರಥ ಅಂದ್ರೆ ರಥ ಚಕ್ರದ ರಥ, ಕುದುರೆ ರಥವೋ ಎತ್ತಿನ ರಥವೋ, ಆ ಇದ್ರೆ ಒಂದು ಗಾಲಿ ಇರುತ್ತಲ್ಲ ಬಂಡಿ, ಬಂಡಿಯಲ್ಲಿ ಗಾಲಿ ಇರುತ್ತಲ್ಲ, ಆ ಚಕ್ರದಲ್ಲಿ ಅರೇಶು ನೇಮಿ, ಅರ ಅಂದ್ರೆ ಹಾರೆಗೋಲಲ್ಲಿ ನೇಮಿನೆ ಹೊರಗಿದ ಪುಟ್ಟಿ ಹೊರ ಹೊರಗಿದು, ಅದು ಎಲ್ಲ ಕೋಲಲ್ಲೂ ಆ ಮೇಲಿನ ಇದು ಅಂಟ್ಕೊಂಡಿದೆ. ಆ ಹಾರಗಳು ಆ ಪುಟ್ಟಿಗಳು ಕೆಲವು ಕುಂಭ ಕಟ್ಕೊಂಡಿದೆ, ಮಧ್ಯ ಕುಂಭ ಕೋಲುಗಳು ಮೇಲೆ ಇನ್ನೊಂದಿದು ಮೂರಿರುತ್ತೆ. ಇದಕ್ಕೆ ನೇಮಿ ಅಂತಾರೆ. ಆ ಕೋಲುಗಳಲ್ಲಿ ಹೊರಗಡೆ ಪರಿಧಿ ಇದೆಯಲ್ಲ, ಹೊರಗಡೆ ಪರಿಧಿ ಸುತ್ತೋ ಅದೇ ನೇಮಿ. ಇದು ಇದು ಗುಂಬ ನಾಭಿ, ಒಂದು ನಾಭಿ ಒಂದು ಅರ ಒಂದು ನೇಮಿ, ಮೂರಿದೆ. ಅದು ಹೇಳ್ತಿದ್ದೆ ಹೇಗೆ ಅರಗಳಲ್ಲಿ ಹರೆಗೋಲುಗಳಲ್ಲಿ ನೇಮಿಯಿಂದ ಆ ಹಳಿ ಆ ಪುಟ್ಟಿ ಸೇರ್ಕೊಂಡಿದೆಯೋ, ನಾಭಿಯಲ್ಲಿ ಅದು ಗುಂಬದಲ್ಲಿ ಆ ಅರಗಳು ಸೇರ್ಕೊಂಡಿದೆಯೋ, ಇದೇ ರೀತಿ ಭೂತ ಮಾತ್ರಗಳು ಪ್ರಜ್ಞಾ ಮಾತ್ರದಲ್ಲೂ, ಪ್ರಜ್ಞಾ ಮಾತ್ರಗಳು ಪ್ರಾಣದಲ್ಲೂ. ಪ್ರಾಣ ಅಂದ್ರೆ ಪರಮಾತ್ಮ ಇಲ್ಲೇ, ಇಲ್ಲಿ ಪ್ರಾಣ ಮುಖ್ಯ ಪ್ರಾಣ ಅಲ್ಲ, ಆ ಈ ಪ್ರಾಣನೇ ಪ್ರಜ್ಞಾತ್ಮನು ಅಂತ ಈ ರೀತಿಯಾಗಿ ಬ್ರಹ್ಮದ ಧರ್ಮವನ್ನು ಹೇಳಿದೆ. ಮತ್ತು ಭಾಷ್ಯಕಾರರು ಇದು ಮೂರು ಪ್ರಕಾರ ಉಪಾಸನೆ ಹೇಳಬೇಕು ಅಂತ ಅಂದ್ಕೊಂಡಿದೆ ಅಂತ. ಆದ್ದರಿಂದ ಈ ರೀತಿ ಜೀವಲಿಂಗ ಮುಖ್ಯ ಪ್ರಾಣಲಿಂಗ ಪರಮಾತ್ಮ ಮೂರು ಇದೆ ಅಂತ. ಮೊದಲು ಇದನ್ನೇ ದೋಷ ಅಂದ್ರು, ಮೂರಾಗ್ಬಿಡತ್ತೆ ಅಂದ್ರು. ಈಗ ಮೂರನ್ನು ಹೇಳಬೇಕು ಅಂತ ಹೇಳ್ತಾ ಇದೆ ಅಂತಾರೆ. ಅಂದ್ರೆ ಅವಾಂತರ ತಾತ್ಪರ್ಯದಿಂದ ಉಪಾಸನೆ ಹೇಳೋದು ನಮ್ಮ ಉಪನಿಷತ್ತಿನ ಒಂದು ಪರಿಪಾಠಿ, ಒಂದು ಶೈಲಿ. ಹೇಗೆ ಅಂದ್ರೆ ಇದರಲ್ಲಿ ಮಾಂಡವಿಕ್ಯದಲ್ಲಿ ತೇಜಸ್ಸು ವಿಚಾರ ಬರುತ್ತೆ, ವಿಶ್ವಾದ ವಿಚಾರ ಆದ್ಮೇಲೆ ತೇಜಸ್ಸು ವಿಚಾರ. ತೇಜಸ್ಸು ವಿಚಾರದಲ್ಲಿ ಹೇಳುತ್ತೆ ಉತ್ಕರ್ಷ ಜ್ಞಾನ ಸಂತತಿ ಸಮಾನಶ್ಚ ಭವತಿ ರಾಷ್ಟ್ರ ಬ್ರಹ್ಮಸ್ಥುಲೇ ಭವತಿ ಅಂತ ಒಂದು ಅವಾಂತ ಫಲ ಇರುತ್ತೆ. ಈ ತೇಜಸ್ ಬ್ರಹ್ಮೋಪಾಸನಕರಿಗೆ ಜ್ಞಾನ ಸಂತತಿ ಹೆಚ್ಚಾಗುತ್ತೆ. ಇವನ ವಂಶದಲ್ಲಿ ಬ್ರಹ್ಮೋಪಾಸಕರು ಅಲ್ಲದೇ ಇದ್ದರೂ ಹುಟ್ಟೋದೇ ಇಲ್ಲ, ಎಲ್ಲರೂ ಬ್ರಹ್ಮೋಪಾಸಕರಾಗಿ ಇರ್ತಾರೆ, ಬ್ರಹ್ಮಜ್ಞಾನಿಗಳಾಗಿ ಇರ್ತಾರೆ ಅಂತ. ಆ ತೇಜಸ್ ಬ್ರಹ್ಮೋಪಾಸನೆಯನ್ನ ಮಾಡಬೇಕು ಅಂತ ಅವಾಂತರವಾಗಿ ಮಾಡೋದನ್ನು ಅದರ ಫಲವನ್ನು ಹೇಳಿದೆ. ಅದು ಪರಮ ತಾತ್ಪರ್ಯ ಯಾವುದೋ ತೇಜಸ್ಸಿಂದ ಪ್ರಾಜ್ಞೆ ದಾಟ್ಕೊಂಡು ಪ್ರಾಜ್ಞೆ ತುರಿಯ ಕೊಡುವುದು ಪರಮ ತಾತ್ಪರ್ಯ. ಮಾಂಡವಿಕದ ಪ್ರಕ್ರಿಯೆ ಅಭಿಧಾನಾಭಿಧೇಯ ಪ್ರಕ್ರಿಯೆ ಇಟ್ಕೊಂಡು ಅವಸ್ಥಾತ್ರೆಯನ್ನು ಇಟ್ಕೊಂಡು ಆತ್ಮತತ್ವ ತಿಳಿಸ್ಕೊಡೋದು, ತಿರುಗಿ ಸೂಪ ತಿಳಿಸ್ಕೊಡೋದು ಅಥವಾ ಓಂಕಾರ ಸೂಪ ತಿಳಿಸ್ಕೊಡೋದು, ಅದು ಅದರ ಪರಮ ತಾತ್ಪರ್ಯ. ಆದರೆ ಅವಾಂತರ ತಾತ್ಪರ್ಯದಿಂದ ಇದನ್ನು ಹೇಳುತ್ತೆ, ಒಂದೊಂದು ಉಪಾಸನೆಯನ್ನು ಹೇಳುತ್ತೆ. ಹಾಗೆ ಇಲ್ಲೂ ಕೂಡ ಪರಮ ತಾತ್ಪರ್ಯದಿಂದ ಪ್ರಾಣವಸ್ತು ಪ್ರಜ್ಞಾತ್ಮ ಮಾಮ್ಯ ವಿಜಾನೀಹ ಮುಖ್ಯವಾದಂತ ವಾಕ್ಯವಾದರೂ ಮೂರು ಗುಣಗಳಿಂದ ಮೂರು ರೂಪಗಳಿಂದ ಬ್ರಹ್ಮೋಪಾಸನೆಯನ್ನು ಕೂಡ ವಿವೇಚನೆ ಮಾಡಿಕೊಂಡಿದೆ. ತಸ್ಮಾತ್ ಬ್ರಹ್ಮಣ ಏವ ಏತತ್ ಉಪಾಸಿ ದ್ವಯ ಧರ್ಮೇಣ, ತಸ್ಮಾತ್ ಬ್ರಹ್ಮಣ ಏವ ಏತತ್ ಉಪಾಸಿ ದ್ವಯ ಧರ್ಮೇಣ ಸ್ವಧರ್ಮೇಣ ಚ ಸ್ವಧರ್ಮೇಣ ಚ ಏಕಮುಪಾಸನಂ ಏಕಮುಪಾಸನಂ ಇದಂ ವಿವಕ್ಷಿತಂ ತ್ರಿವಿಧಂ ವಿವಕ್ಷಿತಂ ಧರ್ಮೇಣ ಏಕಮುಪಾಸನಂ ಉಪಾಸಿ ದ್ವಯ ಧರ್ಮೇಣ ಉಪಾಸನ ದ್ವಯ. ಬ್ರಹ್ಮದ್ದೇ ಬ್ರಹ್ಮಸ್ವರೂಪವೇ ಪ್ರಾಣನಾಗಿಯೂ ಜೀವನಾಗಿಯೂ ತನ್ನ ರೂಪದಿಂದಲೂ ಇರತಕ್ಕದ್ದಾಗಿದೆ. ಹಾಗೆ ಪ್ರಾಣದಿಂದ ಆಯು ಅಮೃತಾಂತ ಉಪಾಸನೆ ಮಾಡಬೇಕು, ಉಕ್ತಾಂತ ಉಪಾಸನೆ ಮಾಡಬೇಕು ಅಂತ. ಜೀವರೂಪದಿಂದ ವಾಚಂ ವಕ್ತಾರಂ ವಿದ್ಯಾದ ಅವರು, ಅವನು ಪ್ರಜ್ಞಾ ಮಾತ್ರ ರೂಪದವನಾಗಿದ್ದಾನೆ, ಅವನಿಗೆಲ್ಲ ಇದನ್ನು ಸೇರ್ಕೊಂಡಿದೆ ಏನು ಮಾಡ ತನ್ನ ಧರ್ಮ. ಹೀಗೆ ಒಂದು ಬ್ರಹ್ಮಣ ಏವ ಅಂತ ಹೇಳ್ತಾ ಇದ್ದಾರೆ. ಬ್ರಹ್ಮದ್ದೇ ಆದ ಈ ಉಪಾಸನೆಯು ಒಂದು ಉಪಾಧಿ ದ್ವಯ ಧರ್ಮೇಣ ಒಂದು ಉಪಾಸನ, ಎರಡು ಉಪಾಧಿ ಯಾವುದೋ ಪ್ರಾಣ ಶಿವ ಸ್ವಧರ್ಮ ತನ್ನ ಧರ್ಮ, ಧರ್ಮ ಅಂದ್ರೆ ಸ್ವರೂಪ ಗುಣ ಅಂತ ಒಂದು ಉಪಾಸನ. ಹೀಗೆ ಒಟ್ಟು ಮೂರು ಪ್ರಕಾರವಾದ ಉಪಾಸನೆ ಇಲ್ಲಿ ಹೇಳಬೇಕು ಅಂತ ಅಂದ್ಕೊಂಡಿದೆ. ಹಾಗಾಗಿ ಇದನ್ನು ಮೂರು ಪಟ್ಟಿ ಮಾಡಿದೆ ಹೊರತು ಮೂರು ಸ್ವಪ್ರಧಾನ ಹೇಳಿದ ವಿಚಾರ ಅಲ್ಲ.
ಅವಾಂತರ ವಿಚಾರ ತಾತ್ಪರ್ಯನ ಹೇಳಿದ್ರು. ಸ್ವಪ್ರಧಾನವಾಗಿ ಹೇಳಿದ್ರು ಬ್ರಹ್ಮ ಒಂದ ಅವಾಂತರವಾಗಿ ಹೇಳ್ತಾ ಇದೆ ಅಂತಂದು. ಅನ್ಯತ್ರಾಪಿ ಮನೋಮಯ ಪ್ರಾಣಶೀರ ಇತ್ಯಾದ ಅನ್ಯತ್ರಾಪಿ ಮನೋಮಯ ಪ್ರಾಣಶೀರ ಇತ್ಯಾದ ಬಾಜಿ ಧರ್ಮೇಣ ಬ್ರಹ್ಮಣ ಉಪಾಸನ ಆಶ್ರಿತ ವಿದ್ಯೆ ಅಲ್ಲಿ ನೇರ ಬರೀ ಬ್ರಹ್ಮೋಪಾಸನೆ ಹೇಳಿಲ್ಲ, ಮನೋಪಾಧಿಯಿಂದಲೂ ಉಪಾಸನೆ ಬಿಟ್ಟೆ. ಮನೋಮಯನು ಅಂತ ಹೇಳಿ ಮನಸ್ಸೆಂಬ ಉಪಾಧಿಯಿಂದ ಕೂಡಿಕೊಂಡವನು ಅಂತ ಉಪಾಸನೆ ಮಾಡಬೇಕು. ಪ್ರಾಣ ಶರೀರ ನೇತ ಮನೋಮಯ ಪ್ರಾಣ ಶರೀರ ಪ್ರಾಣ ಇವ ಶರೀರಂ ಯಸ್ಯ ಸಹ ಪ್ರಾಣನ ಶರೀರವಾಗಿ ಉಳ್ಳವನು ಅಂತ. ಪ್ರಾಣೋಪಾಧಿಯಿಂದಲೂ ಪರಮಾತ್ಮ ಉಪಾಸನೆ, ಮನೋಪಾಧಿಯಿಂದಲೂ ಪರಮಾತ್ಮ ಉಪಾಸನೆ, ತಂದ ರೂಪದಿಂದಲೂ ಆ ರೂಪ ಸತ್ಯಕಾಮ ಸತ್ಯಸಂಕಲ್ಪ ತಂದೆ ರೂಪ. ಅಲ್ಲಿ ಮೂರು ರೂಪ ಒಟ್ಟಿಗೆ ತೋರಿಸ್ತಾ ಇದೆ, ಮನೋರೂಪ ಮನೋಪಾಧಿಯಿಂದ ಹೇಳಿದ್ದು, ಪ್ರಾಣರೂಪದಿಂದ ಹೇಳಿದ್ದು, ಪರಮಾತ್ಮನ ತನ್ನ ಭಾರೂಪ ಚೈತನ್ಯ ರೂಪದಿಂದಲೂ ಇರ್ತಕ್ಕವನು ಅಂತ ಹೇಳಿ ಶಾಂಡಿಲ್ಯ ವಿದ್ಯೆಯಲ್ಲಿ ಹೇಗೆ ಬೇರೆ ಉಪಾಧಿ ಧರ್ಮದಿಂದಲೂ ಉಪಾಸನೆಯನ್ನ ಹೇಳಿದೆಯೋ ಅದೇ ರೀತಿ ಇಲ್ಲೂ ಕೂಡ ಬ್ರಹ್ಮದ ಉಪಾಸನೆಯನ್ನ ಆ ರೀತಿ ಮೂರು ಉಪಾಧಿ ಧರ್ಮದಿಂದ ಹೇಳಿದೆ. ಉಪಾಧಿ ಧರ್ಮೇಣ ಆಶ್ರಿತಂ ಶಾಂಡಿಲ್ಯ ವಿದ್ಯಾಯಾಮ, ಶಾಂಡಿಲ್ಯ ವಿದ್ಯೆಯಲ್ಲಿ ಉಪಾಧಿ ಧರ್ಮದಿಂದ ಬ್ರಹ್ಮ ಉಪಾಸನೆ ಆಶ್ರಯಿಸಿಕೊಂಡಿದೆಯಲ್ಲ ಅದೇ ರೀತಿ ಇಲ್ಲೂ ಮಾಡ್ಕೊಂಡಿದೆ ಏನ್ ಮಾಡ್ಕೊಂಡು ಇರ್ತಾ ಇದ್ದಾರೆ. ಇಹಾಪಿತ ದ್ಯುಜ್ಯತೆ ಇಹಾಪಿತ ದ್ಯುಜ್ಯತೆ ವಾಕ್ಯಸ್ಯ ವಾಕ್ಯಸ್ಯ ಅಕ್ಷಮೋಪಸಂಹಾರಾಭ್ಯಾಂ ಏಕಾರ್ಥತ್ವಾವಗಮಾತ್ ಪ್ರಾಣಪ್ರಜ್ಞಾ ಬ್ರಹ್ಮಲಿಂಗಾವಗಮಾಚ್ಚ ಇನ್ನೂ ಕೂಡ ಹೊಂದತ್ತೆ. ಒಟ್ಟು ಶಾಂತಿಲ್ಯ ವಿದ್ಯೆ ಒಂದು ಉಪಾಸನೆ ಆದರೂ ಬೇರೆ ಬೇರೆ ಉಪಾಧಿಯಿಂದ ಉಪಾಸನೆ ಹೇಳಿದ ಹಾಗೇನೆ ಇಲ್ಲೂ ಕೂಡ ಈ ಕೌಶಿತಿಗೆ ಉಪನಿಷತ್ ಮೂರನೇ ಅಧ್ಯಾಯದಲ್ಲೂ ಕೂಡ ಅದು ಹೊಂದತ್ತೆ. ಏನು ವಾಕ್ಯಕ್ಕೆ ಒಟ್ಟು ಉಪಕ್ರಮ ಸಂಹಾರ ತಗೊಂಡಾಗ ಆ ಬ್ರಹ್ಮವಾಕ್ಯ ಅದು ಪರಮಾತ್ಮ ವಾಕ್ಯ, ಅದೇ ಜ್ಞಾನವಾಕ್ಯ ಅದು. ಹಾಗೆ ಉಪಕ್ರಮ ಸಂಹಾರದಿಂದ ಒಂದೇ ಅರ್ಥ ಗೊತ್ತಾಗುವುದರಿಂದ ಆದರೆ ಪ್ರಾಣ ಪ್ರಜ್ಞಾ ಇದು ಪ್ರಾಣ ಲಿಂಗ ಪ್ರಜ್ಞಾಲಿಂಗ ಬ್ರಹ್ಮಲಿಂಗ ಅವರು ಮಾತ್ಯ ಪ್ರಾಣಲಿಂಗ ಅಂದ್ರೆ ಮುಖ್ಯ ಪ್ರಾಣಲಿಂಗ, ಪ್ರಜ್ಞಾಲಿಂಗ ಅಂದ್ರೆ ಜೀವಲಿಂಗ, ಬ್ರಹ್ಮಲಿಂಗ ಈ ಲಿಂಗದಿಂದಲೂ ಕೂಡ ಅವಾಂತರ ತಾತ್ಪದಿಂದ ಮೂರೂ ತೋರುತ್ತೆ. ಒಟ್ಟು ಏಕವಾಕ್ಯತೆಯಿಂದ ಒಂದಾಗಿಯೂ ತೋರುತ್ತೆ. ಹಾಗಾಗಿ ಎರಡು ತರಹವಾಗಿಯೂ ಉಪದೇಶ ಉಪಾದನೆ ಮಾಡಿದೆ ಅಂತ ಇದ್ದಾರೆ ಭಾಷಿಕರು. ಈ ಮೂರನೇ ಅಧ್ಯಾಯ ಇದೆಯಲ್ಲ ಕೌಶಿಕೃತಿ ಉಪನಿಷತ್ತು ಮೂರನೇ ಅಧ್ಯಾಯ, ಮೂರನೇ ಅಧ್ಯಾಯದಲ್ಲಿ ಯಾವುದನ್ನು ಹೇಳ್ತಾ ಇದೆ ಅಂದ್ರೆ ಪರಮತಾತ್ಪರ್ಯದಿಂದ ಬ್ರಹ್ಮವನ್ನೇ ಹೇಳ್ತಾ ಇರೋರು. ಉಪಕ್ರಮ ಸಂಹಾರದಿಂದ ಬ್ರಹ್ಮದೇ ವಿಚಾರ, ಬ್ರಹ್ಮನ್ ತಿಳ್ಕೊಳ್ಳೋದೇ ವಿಚಾರ, ಅದು ಜ್ಞಾನ ವಿಚಾರ. ಅವಾಂತರ ತಾತ್ಪರ್ಯದಿಂದ ಪ್ರಾಣೋಪಾಸನೆಯು ಜೀವೋಪಾಸನೆಯನ್ನು ಹೇಳಿದೆ. ಮಾಡ್ಬೋದು ಮಾಡಬೇಕು ಇದರಲ್ಲಿ ಏನ್ ನಮ್ಮ ಬ್ರಹ್ಮೋಪಾಸನೆ ಅಂತ ಪಂಚಕೋಶ ಪ್ರಕ್ರಿಯೆಯಲ್ಲಿ ಏನ್ ಪ್ರಾಣ ಬ್ರಹ್ಮೋಪಾಸನೆ ಹೇಳಿದ್ವಿ. ಅದೇ ಅನ್ನೋಪಾಸನೆ ಪ್ರಾಣೋಪಾಸನೆಗೋಸ ಬಂದದ್ದಲ್ಲಪ್ಪ. ಉಪಕ್ರಮೇಣ ಬ್ರಹ್ಮವಿದಾ ಪರಿವರಂ ಸತ್ಯಂ ಜ್ಞಾನ ಬ್ರಹ್ಮ ಅಂತ ಹೇಳಿ ಬ್ರಹ್ಮ ವಿಚಾರ ಕೊಂಡುಕೊಂಡು ಬ್ರಹ್ಮಪುಚ್ಛ ಪ್ರತಿಷ್ಠ ಎಂಬುದಾಗಿ ಉಪಸಂಹಾರ ಮಾಡಿರುವುದರಿಂದ ಉಪಕ್ರಮೋಪಸಂಹಾರಗಳು ಬ್ರಹ್ಮ ವಿಚಾರ ಬಂದಿದ್ದರಿಂದ ಅಲ್ಲಿ ಹೇಗೆ ಬ್ರಹ್ಮವೇ ಪ್ರಧಾನ, ಅನ್ನ ಪ್ರಾಣಾದಿಗಳ ಉಪಾಸನೆ ಅವಾಂತರ ತಾತ್ಪರ್ಯದಿಂದ ಗೌಣವಾಗಿ ಹೇಳಿದ್ದು ಅಂತ ಅರ್ಥ ಮಾಡ್ತೀವೋ ಅದೇ ಇದು ಮೀಮಾಂಸಾ ನ್ಯಾಯ. ಅದು ಮೀಮಾಂಸಕರು ಹಾಗೆ ಮಾಡ್ತಾರೆ, ಅದು ಇದನ್ನು ಬರುತ್ತೆ ಕರ್ಮದಲ್ಲೂ ಹಾಗೆ ಬರುತ್ತೆ. ಒಟ್ಟು ದರ್ಶಪೂರ್ಣ ಮಾಸಕ್ಕೆ ಒಂದು ಫಲ ಹೇಳುತ್ತೆ, ಅದೇ ಪೂರ್ಣ ಒಂದೊಂದು ಅವಾಂತರ ಕ್ರಿಯೆಗೂ ಬೇರೆ ಫಲ ಹೇಳುತ್ತೆ. ಸಂಜೋಜತಿ ವಸಂತ ಮೇವರ್ತು ನಾಮ ವೃಂದೇದ ಪ್ರಯಾಜಕ್ಕೆ ಪಂಚಪ್ರಯಾಜಕ್ಕೆ ಬೇರೆ ಬೇರೆ ಫಲ ಹೇಳಿದೆ. ಅದೇ ಬರೀ ಪಂಚಪ್ರಯಾಜ ಮಾಡಿ ಫಲ ಪಡ್ಕೊಳಕ್ಕಾಗಲ್ಲ, ಅದಿದೆಯಲ್ಲ ಸಮಿಧೋ ಅಗ್ನಾಜ್ಯ ಸವಿಯಂತೋ ಇಡೋ ಅಗ್ನಾಜ್ಯ ಸವಿಯಂತೋ ಬರೀ ಅಗ್ನಾಜ್ಯ ಸ್ವಾಹ. ಇದೇ ಪಂಚಪ್ರಯಾಸ. ಈಗ ಪಂಚಪ್ರಯಾಸ ಹೋಮ ಮಾಡಬೇಕು, ಅದು ನಿತ್ಯ. ಅದು ದಶಪೂರ್ಣ ಮಾಸದಲ್ಲಿ ನಿತ್ಯವಾದ ಮೇಲೆ ದಶಪೂರ್ಣ ಮಾಸಕ್ಕೆ ಏನು ಫಲವೋ ಅದಕ್ಕೆ ಸೇರ್ಕೊಳುತ್ತೆ. ಅದು ಅವಾಂತರವಾಗಿ ಫಲ ಹೇಳಿಬಿಡುತ್ತೆ. ಆ ಸ್ಥಿತಿ ಅವಾಂತರವಾಗಿ ತಾತ್ಪರ್ಯ ಹೇಳೋದು ಅವಾಂತರ ತಾತ್ಪರ್ಯ ಕ್ರಿಯೆಯನ್ನು ಹೊಗಳಕ್ಕೋಸ್ಕರವಾಗಿ. ಅದು ಒಂದನ್ನೇ ಬೇರೆ ಮಾಡ್ತೀನಿ, ಒಂದಕ್ಕೆ ಬೇರೆ ಫಲ ಅಂತ ಮಾಡಬಾರಲ್ಲ. ನಾನು ಇಷ್ಟಿ ಮಾಡಲ್ಲ, ಪಂಚಪ್ರಯಾಜ ಮಾಡಿ ಹೋಮ ಮಾಡ್ತೀನಿ ಅಂತ ಲೌಕಿಕಾರ್ಜನ ಫಲ ಹೇಳಕ್ಕಾಗಲ್ಲ. ತಗ್ಗಿಮುಖ ಮಾಡ್ಕೊಳ್ತಾನಪ್ಪ, ತಗ್ಗಿಮುಖ ಮಾಡಿಕೊಂಡು ಬರೀ ಸಮಿತವಾಗ ಪಂಚಪ್ರಯಾಜ ಮಾಡಿದ ಅವನಿಗೆ ಅಫಲ ಆಗುತ್ತೋ ಅಂದ್ರೆ ಶಾಸ್ತ್ರ ವಾಕ್ಯ ಇಲ್ಲ. ಇಷ್ಟಿಯ ಅಂಗವಾಗಿ ದಶಗೋಣ ಮಾಸದ ಅಂಗವಾಗಿ ಬರುತ್ತೆ.
ಹಾಗೆ ಇಲ್ಲೂ ಕೂಡ ಪ್ರಧಾನ ತಾತ್ಪರ್ಯದಿಂದ ಬ್ರಹ್ಮೋಪಾಸನೆ ಅಂದ್ರೆ ಇಲ್ಲಿ ಉಪಾಸನೆ ಅಂದ್ರೆ ಜ್ಞಾನ, ಪ್ರಧಾನ ಬ್ರಹ್ಮೋಪಾಸನೆ ಅಂದ್ರೆ ಬ್ರಹ್ಮಜ್ಞಾನ. ಅದನ್ನು ಹೇಳುತ್ತಾ ಬ್ರಹ್ಮಜ್ಞಾನ ಪ್ರಕರಣದಲ್ಲಿ ಅವಾಂತರ ತಾತ್ಪರ್ಯದಿಂದ ಪ್ರಾಣೋಪಾಸನೆ ಜೀವೋಪಾಸನೆಯನ್ನು ತಗೊಂಡಿದೆ, ಆ ಲಿಂಗವೂ ಇದೆ ಆಗ್ಬಹುದು, ಮಾಡೋರು ಮಾಡ್ತಾರೆ, ಆ ಫಲ ಬೇಕು ನೋಡಿ. ಇನ್ನು ಸತ್ಮಗನ ಫಲ ಯಾರು ಇವಾಗೇನು ಅಲ್ಲ, ಫಲ ಯಾರು ಬಿಡ್ತಿರಲ್ಲ. ಬಟ್ ಏಕಾರ್ಥತ್ವ ಉಪಕ್ರಮೋಪಸಂಹಾರ ತಿಳಿದು ಬರ್ತಾ ಇದೆ, ಆದ್ದರಿಂದ ಅದು ಬ್ರಹ್ಮವಾಕ್ಯ ಪ್ರಧಾನ. ಇದು ಪ್ರಾಣ ಪ್ರಜ್ಞಾ ಬ್ರಹ್ಮಲಿಂಗವೂ ತಿಳಿದು ಬರ್ತಾ ಇರೋದ್ರಿಂದ ಅವಾಂತ ಅದು ಉಂಟು. ತಸ್ಮಾತ್ ಬ್ರಹ್ಮವಾಕ್ಯ ಮೇಧದ ಇತಿ ಸಿದ್ಧಂ, ತಸ್ಮಾತ್ ಬ್ರಹ್ಮವಾಕ್ಯ ಮೇಧದ ಇತಿ ಸಿದ್ಧಂ. ಅದು ಒಟ್ಟು ಏನಪ್ಪ ಅಂದ್ರೆ, ಇಡೀ ಈ ಪ್ರತರ್ಜನಾಧಿಕರಣ ಇದೆಯಲ್ಲ, ಪ್ರತರ್ಜನಾಧಿಕರಣ ಬ್ರಹ್ಮವಾಕ್ಯವೇ ಹೊರತು ಮುಖ್ಯವಾಗಿ ಜೀವವಾಕ್ಯ ಮುಖ್ಯ ಪ್ರಾಣವಾಕ್ಯ ಬ್ರಹ್ಮವಾಕ್ಯ ಬ್ರಹ್ಮವಾಕ್ಯದಲ್ಲಿ ಅವಾಂತರವಾಗಿ ಹೇಳಿದೆ. ಇಲ್ಲಿಗೆ ಮೊದಲನೇ ಪಾದ ಮುಗಿದೋಯ್ತು, ಮೊದಲನೇ ಅಧ್ಯಾಯದ ಮೊದಲನೇ ಪಾದ ಆಯಿತು. ಎರಡನೇ ಪಾದ ವಿಚಾರ, ಪ್ರಥಮೇ ಪಾದೆ ಪ್ರಥಮೇ ಪಾದೆ ಜನ್ಮಾಧ್ಯ ಸಹಿತ ಇತಿ ಜನ್ಮಾಧ್ಯ ಸಹಿತ ಆಕಾಶಾದೇ ಸಮಸ್ತಸ್ಯ ಜಗತಃ ಆಕಾಶಾದೇ ಸಮಸ್ತಸ್ಯ ಜಗತಃ ಜನ್ಮಾಧಿಕಾರಂ ಬ್ರಹ್ಮ ಇತ್ಯುಕ್ತಂ ಜನ್ಮಾಧಿಕಾರಂ ಬ್ರಹ್ಮ ಇತ್ಯುಕ್ತಂ. ಸಿಂಹಾವಲೋಕನ ಮಾಡ್ತಾರೆ, ಪೂರ್ವಾವಲೋಕನೆ ಸಿಂಹಾವಲೋಕನೆ. ಮೊದಲನೇ ಪಾದದಲ್ಲಿ ಏನೇ ವಿಚಾರ ಆಯಿತು ಅಂತ ಒಂದು ಬ್ರೀಫ್ ಆಗಿ ಸಂಗ್ರಹವಾಗಿ ತಗೊಳ್ತಾರೆ. ಜನ್ಮಾಧ್ಯ ಸಹಿತ ಅಂತ ಸೂತ್ರ ಮಾಡಿದ ಸೂತ್ರದಾರರು, ಅಸ್ಯಾನ ಈ ಜಗತ್ತಿನ ಜನ್ಮಾದಿಗಳು ಯಾವ ಪರಮಾತ್ಮನ ಆಗುತ್ತದೆಯೋ ಅಂತ ಹೇಳಿ ರೀತಿಯಾಗಿ ಸೂತ್ರ ಮಾಡುತ್ತಾ ಆಕಾಶದಿಂದ ಬಂದುಕೊಂಡು ಸಮಸ್ತ ಜಗತ್ತು ಅಸ್ತ ಜಗತ್ತು ನಾಮರೂಪಾಭ್ಯಾಮ್ಯಕೃತ ಪ್ರತಿನಿಯತ ದೇಶ ಕಾಲ ವಿತ್ತ ಕ್ರಿಯಾಫಲಾಶ್ರಯಸ್ಯ ಮನಸಾಪ್ಯ ಚಿಂತ ರಚನಾರೂಪಸ್ಯ ಅಂತ ಏನು ಜಗತ್ತನ್ನು ವರ್ಣನೆ ಮಾಡಿದ್ರು, ಅಂಥ ಜಗತ್ತಿನ ಜನ್ಮಾದಿಗಳಿಗೆ ಕಾರಣವಾದದ್ದು ಬ್ರಹ್ಮವು. ಹುಟ್ಟು ಸ್ಥಿತಿ ಭಂಗ ಮೂರಕ್ಕೆ ಕಾರಣವಾಗಿದೆ ಬ್ರಹ್ಮ, ನಿರ್ಗುಣ ಬ್ರಹ್ಮ. ಇದು ಪರಿಷತ್ ಪ್ರತಿಪಾದ್ಯ ವೇದ್ಯ ಬ್ರಹ್ಮ, ತಿಳಿಬೇಕಾದ ಬ್ರಹ್ಮ ಇದಕ್ಕೆ ಕಾರಣ ಎನ್ನುವ ವಿಚಾರವನ್ನ ಹೇಳಿದ್ದಾಯಿತು. ತಸ್ಯ ಸಮಸ್ತ ಜಗತ್ ಕಾರಣಸ್ಯ ಬ್ರಹ್ಮಣಃ ತಸ್ಯ ಸಮಸ್ತ ಜಗತ್ ಕಾರಣಸ್ಯ ಬ್ರಹ್ಮಣಃ ವ್ಯಾಪಿತ್ವಂ ವ್ಯಾಪಿತ್ವಂ ಸತ್ಯತ್ವಂ ವಿದ್ಯತ್ವಂ ಸರ್ವಜ್ಞತ್ವಂ ಸರ್ವಶಕ್ತಿತ್ವಂ ಸರ್ವಾತ್ಮತ್ವಂ ಸರ್ವಾತ್ಮತ್ವಂ ಜೀವಂಜಾತೀಯಕಾಃ ಧರ್ಮಾಃ ಜೀವಂಜಾತೀಯಕಾಃ ಧರ್ಮಾಃ ಭವಂತಿ ಮುಕ್ತಾಃ ಏವ ಭವಂತಿ. ಯಾವಾಗ ಬ್ರಹ್ಮ ಸಮಸ್ತ ಜಗತ್ತಿಗೂ ಕಾರಣ ಅಂತ ಬಂದ್ಬಿಟ್ಟು, ಸಮಸ್ತ ಜಗತ್ತಲ್ಲಿ ಹಿರಣ್ಯಗರ್ಭಾದಿಗಳೇ ಕೂಡ ಆಯ್ತು, ಹಿರಣ್ಯಗರ್ಭ ವಿರಾಟ್ ಪುರುಷ ದೇವತೆಗಳು ಎಲ್ಲಾ ಲೋಕಗಳು ಎಲ್ಲಾ ಪ್ರಾಣಿಗಳು ಎಲ್ಲವನ್ನೂ ಸೃಷ್ಟಿ ಮಾಡುವ ತಿಳುವಳಿಕೆ ಜ್ಞಾನ ಯಾರಲ್ಲಿ ಇದೆಯೋ ಅವನು ಕಿಂಚಿಗೆ ಆಗ್ತಾನ ಸರ್ವಜ್ಞಾನವು. ಆಮೇಲೆ ಇದನ್ನು ಮಾಡಿದ್ರು ಎಲ್ಲವನ್ನು ಸೃಷ್ಟಿ ಮಾಡುವ ಸಾಮರ್ಥ್ಯ ಉಳ್ಳವನು ಅಲ್ಪಶಕ್ತನಾಗ್ತಾನ. ಬೆಟ್ಟ ಸಾಮರ್ಥ್ಯವು ಆನೆ ಸಾಮರ್ಥ್ಯವು ಇಂದ್ರಾದಿ ಸಾಮರ್ಥ್ಯವು ಪರಮಾತ್ಮಂದ. ಜಗತ್ತಲ್ಲಿ ಯಾವ ಯಾವ ಏನು ಗಾಳಿಯಲ್ಲಿ ಏನು ಸಾಮರ್ಥ್ಯ ಹಾರಿಸ್ಕೊಂಡು ಹೋಗುತ್ತೆ ಭಾರಿ ಗಾಳಿಗೆ ಇರೋ ಸಾಮರ್ಥ್ಯವು ಬ್ರಹ್ಮಂದೆ. ಬೆಂಕಿ ಎಲ್ಲ ಸುಟ್ಟ ಕೊಡತ್ತೆ ಇದ್ರಲ್ಲ ಆ ಸಾಮರ್ಥ್ಯವು ಬ್ರಹ್ಮದ್ದೆ. ನೀರು ಸಡ್ ಬೆಳೆ ಕೊಚ್ಕೊಂಡು ಹೋಗುತ್ತೆ ಎಲ್ಲ ಬಿದ್ದುಕೊಂಡು ಹೋಗುತ್ತೆ ಆ ಸಾಮರ್ಥ್ಯವು ಬ್ರಹ್ಮದ್ದೆ. ಹಾಗಾಗಿ ಬ್ರಹ್ಮವು ಸರ್ವಶಕ್ತಿವೂ ಹೌದು ಸರ್ವಜ್ಞವೂ ಹೌದು. ಯಾಕೆ ಹೇಳೋ, ಸಮಸ್ತ ಜಗತ್ತಿಗೂ ಬ್ರಹ್ಮ ಕಾರಣ ಅಂತ ಯಾವಾಗ ತಗೋಬಿಟ್ವಿ ಒಪ್ಕೊಂಡ್ಬಿಟ್ವಿ. ಇಂಥ ಜಗತ್ತಿನಲ್ಲಿರುವ ಎಲ್ಲ ಜ್ಞಾನವು ಎಲ್ಲ ಶಕ್ತಿಯು ಅವಂದೇ ಅಂತ ಆಯ್ತು. ಹಾಗಾಗಿ ಈ ಬ್ರಹ್ಮವು ಜಗತ್ತಿಗೆ ಕಾರಣ ಅಂತ ಆದ್ರೆ ಇಡೀ ಜಗತ್ತಲ್ಲಿ ತುಂಬಿಕೊಂಡಿದ್ದಾನೆ. ಯಾಕೆಂದ್ರೆ ಗಡಿಗೆ ಕುಡಿಕೆ ಮಡಿಕೆಗೆಲ್ಲ ಮಣ್ಣು ಕಾರಣ ಅಂದ್ರೆ ಗಡಿಗೆ ಮಣ್ಣು ಎಲ್ಲವನ್ನೂ ತುಂಬಿಕೊಂಡಿರ್ಬೇಕು. ಇಲ್ಲಿ ಕಾರಣ ಉಪಾದಾನ ಕಾರಣ, ಉಪಾದಾನ ಕಾರಣ ತೆಗೆದುಕೊಂಡ ಮೇಲೆ ಸಮಸ್ತ ಜಗತ್ತಿಗೂ ಬ್ರಹ್ಮ ಉಪಾದಾನ ಕಾರಣ ಅಂದ್ರೆ ಸಮಸ್ತ ಜಗತ್ತೆಲ್ಲವನ್ನೂ ತುಂಬಿಕೊಂಡಿದ್ದಾನೆ. ಇಲ್ಲಿ ಆಕಾಶ ಎಷ್ಟಿದೆಯೋ ಅಷ್ಟೋಳು ಬ್ರಹ್ಮ ಇದ್ದಾನೆ, ಮೀರಿಯೂ ಇದ್ದಾನೆ, ಬ್ರಹ್ಮವು ಮೀರಿಯೂ ಇದೆ. ಹೀಗೆ ಪಾದೋಶ ವಿಶ್ವಾಭೂತಾನಿ ಎಂದು ಸಮಸ್ತ ಜಗತ್ತಿಗೂ ಬ್ರಹ್ಮವು ಕಾರಣ ಅಂತ ಹೇಳಿದ್ರಿಂದ ಇಷ್ಟು ಗುಣಗಳು. ಒಂದು ವ್ಯಾಪಿತ್ವ ಎಲ್ಲವನ್ನು ತುಂಬಿಕೊಂಡಿರೋದು ಮತ್ತು ಎಂದೆಂದಿಗೂ ಇರೋದು. ಜಗತ್ತು ಇರೋ ಮುಂಚೆ ಇದ್ದವನು ಜಗತ್ತು ಹೋದ್ಮೇಲೂ ಇರ್ತಾರೆ, ಜಗತ್ತಿದ್ದಾಗ ಇರ್ತಾರೆ. ಕಾಲದೇಶಕ್ಕೂ ಕಾರಣ ಆದ್ದರಿಂದ ಅದು ಕಾಲದ ನಿತ್ಯ ಅಲ್ಲ. ಮತ್ತು ಸರ್ವಜ್ಞ ಸರ್ವಶಕ್ತಿ ಎಲ್ಲ ತಿರುವಳಿಕೆಯೂ ಇದೆ, ಎಲ್ಲ ಸಾಮರ್ಥ್ಯವನ್ನು ಕೂಡಿದೆ. ಸರ್ವಾತ್ಮತ್ವ ಎಲ್ಲದ ತಿರುಳಾಗಿದೆ, ಸ್ವರೂಪ ಇದೆ. ಸರ್ವ ವ್ಯಾಪಕ ಬೇರೆ, ಸರ್ವಾತ್ಮತ್ವ ಬೇರೆ. ಆಲ್ ಪರ್ವೇಡಿ ಸರ್ವ ವ್ಯಾಪಕ, ಸರ್ವಾತ್ಮತ್ವ ಅಂದ್ರೆ ಎಲ್ಲದರ ಎಸೆನ್ಸು, ಎಲ್ಲದರ ಜಿಸ್ಟು, ತಿರುಳು ಸಾರವಾಗಿದೆ. ಈ ಜಾತಿಯ ಕಾಹ ಆಯ್ತು ಹೋಗಿ ಆಯ್ತು
ಕೇವಲ ಈ ಪ್ರಕಾರವಾಗಿ ಈ ಜಾತಿಯ ಈ ತರಹದ್ದಾಗಿರುವ ಎಲ್ಲಾ ಧರ್ಮಗಳು ಬ್ರಹ್ಮದಲ್ಲಿದೆ ಎಂಬುದನ್ನ ಹಿಂದಿನ ಪಾದದಲ್ಲಿ ನಾವು ತಿಳಿಸ್ಕೊಳ್ತಾ ದಾರಿ ಮತ್ತೆ ಅದರ ವಿಚಾರ ಚರ್ಚೆ ಮಾಡಲ್ಲ. ನಿಮ್ಮ ಸಮಜ್ಞ ಶಾಸ್ತ್ರಿ ಅಂತ ನೋಡಿ ಜನ್ಮಾದ ನೋಡಿ ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಈಗ ಎಲ್ಲೂ ಹೇಳಿದ್ದಾರೆ. ಇವಾಗ ಅರ್ಥಾಂತರ ಪ್ರಸಿದ್ಧಾನಾಂಚ ಕೇಶಾಂಚ ಶಬ್ದಾನಾಂ ಅರ್ಥಾಂತರ ಪ್ರಸಿದ್ಧಾನಾಂಚ ಕೇಶಾಂಚ ಶಬ್ದಾನಾಂ ಬ್ರಹ್ಮ ವಿಷಯತ್ವ ಹೇತು ಪ್ರತಿಪಾದನೆನ ಕಾಂಚಿತ್ ವಾಕ್ಯಾನಿ ಸ್ಪಷ್ಟ ಬ್ರಹ್ಮಲಿಂಗಾನಿ ಸಂದಿಹ್ಯಮಾನಾನಿ ಬ್ರಹ್ಮ ಪ್ರತಿಯಾ ನಿರ್ಣೀತಾನಿ ಕೇಶಾಂಚಿತ್ ಶಬ್ದ ಕೆಲವು ಶಬ್ದಗಳು ಯಾವ್ದು ಆನಂದಮಯ ಅನಾನಂದ ಆಕಾಶ ಪ್ರಾಣ ಆಮೇಲೆ ಜ್ಯೋತಿ ಇದೆಲ್ಲ ಅರ್ಥಾಂತರ ಪ್ರಸಿದ್ಧ ಲೋಕದಲ್ಲಿ ಬೇರೆ ಬೇರೆ ಅರ್ಥ ಪ್ರಸಿದ್ಧವಾಗಿದೆ. ಆನಂದಮಯ ಹೇಳಿದ್ದಾಗಿರ್ತಕ್ಕಂಥವನು ಅಂದ ಅಲ್ಲದೆ ಆನಂದಮಯ ಬ್ರಹ್ಮ ಅಂತ ಹೇಳಿಲ್ಲ. ಆನಂದಮಯ ಕೋಹಿಗಳು ಆದ್ರೆ ಆಕಾಶಸ್ಥಲಿಂಗ ಆಕಾಶ ಅಂದ್ರೆ ಭೂತಾಕಾಶ ಅಂತ ಇದೆ. ಪ್ರಾಣ ಅಂದ್ರೆ ಮುಖ್ಯ ಪ್ರಾಣ ಇದೆ. ಆಮೇಲೆ ಜ್ಯೋತಿ ಅಂದ್ರೆ ಭೌತಿಕ ಆಯ್ತ ಜ್ಯೋತಿಷಿದೆ. ಆಮೇಲೆ ಛಂದಸ್ಸು ಅಂತ ಹೇಳಿ ಗಾಯತ್ರಿ ಛಂದಸ್ಸು ಅಂತ ಹೇಳಿದ್ದು ಬ್ರಹ್ಮ. ಆಮೇಲೆ ಪ್ರಾಣ ಸಂಧಾನದವ ಇನ್ನೊಂದು ಪ್ರಕೃತನಾಶೀಕರಣ ಅಲ್ಲಿ ಉದ್ಗೀತ ಪ್ರಕರಣ ಅದೇ ಪ್ರಾಣ ಉಷಸ್ಸು ಚಾಕ್ರಾಯಣ ಹೇಳಿದ್ದು. ಆಕಾಶಸ್ಥಲಿಂಗ ಅನ್ನೋದು ಪ್ರವಾಹನೋ ಜೈವಲಿ ಇದು ಶೇಖಶಾಲಾ ವೆಚ್ಚ ಶೈಕಿತ ಆಯುರ್ವೇದ ಆಲಭ್ಯ ಅದು ಮೂರು ಜನ ಇದು ಉಷಸ್ಸು ಚಾಕ್ರಾಯಣ ಆ ಪ್ರಶ್ನೋತ್ತರ ಪ್ರತಿಹತ್ರ ಹೇಳಿದ್ದು. ಹೀಗೆ ಆಕಾಶ ಪ್ರಾಣ ಮುಂತಾದ ಶಬ್ದಗಳು ಬೇರೆ ಅರ್ಥದಲ್ಲಿ ಪ್ರಸಿದ್ಧವಾಗಿದೆ ಲೋಕದಲ್ಲಿ. ಆ ಕೆಲವು ಶಬ್ದಗಳನ್ನು ತೆಗೆದುಕೊಂಡು ಅದನ್ನು ಬ್ರಹ್ಮ ವಿಷಯವಾಗಿ ನಾವು ಹೇತುವನ್ನು ತೋರಿಸ್ಕೊಡೋ ಪ್ರತಿಪಾದನೆ ಮಾಡೋದು ಹೇತು ಒಂದು ಕಾರಣ. ಆ ಶಬ್ದಗಳಿಗೆ ಬ್ರಹ್ಮ ಅಂತ ಅರ್ಥ ಮಾಡಬೇಕು ಅನ್ನೋದಕ್ಕೆ ಹೇತುವನ್ನು ಕಾರಣವನ್ನು ತೋರಿಸುವುದರ ಮೂಲಕವಾಗಿ ಕೆಲವು ವಾಕ್ಯಗಳನ್ನು ತಗೊಂಡು ಆ ವಾಕ್ಯಗಳು ಸ್ಪಷ್ಟ ಬ್ರಹ್ಮಲಿಂಗವಾಗಿದೆ. ಸರ್ವಾಣಿ ಹವಾಯಿಮಾನಿ ಇದೆಯಲ್ಲ ಆ ಸರ್ವ ಶಬ್ದಕ್ಕೆ ಸಂಕೋಚ ಮಾಡಕ್ಕೆ ಬರೋಲ್ಲ ಅನ್ನೋ ಕಾರಣದಿಂದ ಸರ್ವಶಬ್ದದ ಬಲದಿಂದ ಇದು ಬ್ರಹ್ಮವನ್ನು ಹೇಳ್ತಾ ಇದೆ ಈ ಆಕಾಶ ಈ ಪ್ರಾಣ ಈ ಶಬ್ದಗಳು. ಸರ್ವತಃ ಪೃಷ್ಠೇಶು ಸರ್ವತಃ ಪೃಷ್ಠೇಶು ಜ್ಯೋತಿರ್ವಾಕಿದ್ರು ಸರ್ವ ಶಬ್ದ ಇದೆ ಆದ್ದರಿಂದ ಅದು ಜ್ಯೋತಿಷು ಬ್ರಹ್ಮವೇ ಅಂತೇಳಿ ಇದೆಲ್ಲ ಸ್ಪಷ್ಟ ಬ್ರಹ್ಮಲಿಂಗ ಅಂದರು ಭಾಷ್ಯಕಾರರು. ನೇರವಾಗಿ ಗೊತ್ತಾಗುತ್ತೆ ಈ ಗುರುತಿನಿಂದ ಬ್ರಹ್ಮವನ್ನೇ ಹೇಳ್ತಾ ಇದೆ ಅಂತ ಆ ಲಿಂಗ ವಾಕ್ಯಗಳು. ಅದು ಅದರ ಪೂರ್ವಪಕ್ಷಿಯಿಂದ ಸಂದೇಹಕ್ಕೆ ಹಾಕಿದ್ದಾರೆ ಸಂದೇಹ್ಯವಾಗಲಿ ಪೂರ್ವಪಕ್ಷಿ ಇಲ್ಲಿ ಯಾವುದು ಹೇಳ್ತಾ ಇದೆ ಭೂತಾಕಾಶವೋ ಅರ್ಧಾಕಾಶವೋ ಹಾಗೆ ಪ್ರಾಣ ಅಂದ್ರೆ ಮುಖ್ಯ ಪ್ರಾಣವೋ ಅಂತ ಹೇಳಿ ಸಂದೇಹಕ್ಕೆ ಒಳಪಟ್ಟದ್ದಾಗಿರುವ ಆ ವಾಕ್ಯಗಳನ್ನ ಬ್ರಹ್ಮಪರತೆಯ ನಿರ್ಣಯಿದ್ದಾರೆ. ಎಲ್ಲ ವಾಕ್ಯವನ್ನು ನಾವು ಬ್ರಹ್ಮಪರವಾಗಿ ನಿರ್ಣಯ ಮಾಡಿದ್ದಾಯ್ತು ಮತ್ತೆ ಅದ್ರ ಬಗ್ಗೆ ಪ್ರಶ್ನೆ ಮಾಡಬೇಡಿ ಸಂದೇಹ ಬಂದು ಅಲ್ಲೇ ನೋಡ್ಕೊಳ್ಳಿ ಅಷ್ಟೇ ಹಿಂದಕ್ಕೆ ಹೋಗೋದಿಲ್ಲ. ಪುನರಪಿ ಅನ್ಯಾನಿ ವಾಕ್ಯಾನಿ ಪುನರಪಿ ಅನ್ಯಾನಿ ವಾಕ್ಯಾನಿ ಸ್ಪಷ್ಟ ಬ್ರಹ್ಮಲಿಂಗಾನಿ ಹೊಂದಿಷ್ಯಂತೆ ಸ್ಪಷ್ಟ ಬ್ರಹ್ಮಲಿಂಗಾನಿ ಹೊಂದಿಷ್ಯಂತೆ ಕಿಂ ಪರಂ ಬ್ರಹ್ಮ ಪ್ರತಿಪಾದಯಂತಿ ಅರ್ಥಾಂತರಂ ಕಿಂಚಿಂತಿ ಮುಂದಿನ ಈ ಪಾದದಲ್ಲಿ ಏನ್ ಮಾಡ್ತೀರಾ ಮೊನ್ನೆ ಅಧ್ಯಾಯ ಎರಡನೇ ಪಾದದಲ್ಲಿ ಏನ್ ವಿಚಾರ ಅಂದ್ರೆ ಮತ್ತೊಮ್ಮೆ ಇನ್ನು ಕೆಲವು ವಾಕ್ಯಗಳಂತ ಇದನ್ನು ಚರ್ಚೆ ಮಾಡ್ತೀವಿ ಇಲ್ಲಿ ಯಾವ್ದು ಹೇಳ್ತಾ ಇದೆ ಅಂತ ನಿರ್ಣಯ ಮಾಡ್ತೀವಿ. ಅದು ವಾಕ್ಯಗಳು ಎಂಥದ್ದು ಇಲ್ಲಿ ಸ್ಪಷ್ಟವಾದ ಬ್ರಹ್ಮದ ಲಿಂಗವಿಲ್ಲ. ಹಿಂದಿನ ಇದರಲ್ಲಿ ಸ್ಪಷ್ಟವಾದ ಬ್ರಹ್ಮ ಲಿಂಗ ಇತ್ತು ಇದು ಅಸ್ಪಷ್ಟ ಬ್ರಹ್ಮಲಿಂಗ. ಅಂದ್ರೆ ಇವಾಗ ಲಿಂಗ ಬಿಟ್ಟರೆ ಅಷ್ಟು ಲಿಂಗ ವಾಕ್ಯಕ್ಕೆ ಹೋಗ್ಬೇಕು ಇಲ್ಲ ಪ್ರಕರಣಕ್ಕೆ ಹೋಗ್ಬೇಕು. ಮುಂದೆ ಮುಂದಿನ ದುರ್ಬಲ ಶಾಸ್ತ್ರಾರ್ಥಕ್ಕೆ ಮುಂದೆ ಮುಂದಿನ ದುರ್ಬಲ ಶ್ರುತಿ ಶಾಸ್ತ್ರಾರ್ಥಕ್ಕೆ ಪ್ರಬಲ ಶ್ರುತಿ ಬಿಟ್ಟು ಲಿಂಗ ನೆಕ್ಸ್ಟ್ ಆಮೇಲೆ ವಾಕ್ಯ ಪ್ರಕರಣ. ಈಗ ಅಸ್ಪಷ್ಟವಾದ ಬ್ರಹ್ಮಲಿಂಗವನ್ನು ಹೊಂದಿದ್ದಾದ ವಾಕ್ಯಗಳು ಆ ವಾಕ್ಯಗಳ ಮೇಲೆ ಸಂದೇಹವನ್ನು ಮಾಡಲಾಗತ್ತೆ. ಏನೋ ಇಲ್ಲಿ ಪರಬ್ರಹ್ಮವು ಇಲ್ಲಿ ಈ ವಾಕ್ಯದಲ್ಲಿ ಪರಬ್ರಹ್ಮವನ್ನು ಪ್ರತಿಪಾದನೆ ಮಾಡುತ್ತೋ ಈ ವಾಕ್ಯಗಳು ಅಥವಾ ಬೇರೆ ವಿಷಯವನ್ನು ಪ್ರತಿಪಾದನೆ ಮಾಡುತ್ತೋ ಅಂತ ಹೇಳಿ ಸಂದೇಹ ಹಾಕೊಂಡು ನಾವು ತೀರ್ಮಾನ ಮಾಡ್ತೀವಿ ಅಂತ. ತನ್ನಿರ್ಣಯ ದ್ವಿತೀಯ ತೃತೀಯ ಪಾದವು ಆರಭ್ಯೇತೆ ಆ ಅಸ್ಪಷ್ಟ ಬ್ರಹ್ಮಲಿಂಗ ವಾಕ್ಯವನ್ನು ನಿರ್ಣಯ ಮಾಡುವುದಕ್ಕಾಗಿ ಈ ಎರಡನೇ ಭಾಗ ಮೂರನೇ ಭಾಗ ಎರಡೂ ಕೂಡ ಅದಕ್ಕಾಗಿ ಬಂದಿದೆ ಎಂದು ಏನಾಯ್ತು ಎರಡಕ್ಕೂ ಪಿಡಿಕೆ ಆಯ್ತಿದ್ದು ಅದು ಮೂರನೇ ಮೂರನೇ ಭಾಗ ಪಿಡಿಕೆ ಹಾಕ್ತಾರಪ್ಪ ಅಲ್ಲಿ ಬರೀತಾರಪ್ಪ
الليلة بريحها على كاية هذا يقولك ليلة مرغي بعد كاية ديلك شو تهم بيها هذا عجبات جاي جاي جرا هذا اسبطة برمالنگان دعوه هرنا هون ميكا فرقو يهي علي عاوة اسبطة اسبطة برمالنگان الدير اسمين دو كتبين جان بريكم جلو كابومي هلو يعمل الوطا بروتوائيو جو دو اسبطة برمالنگان إلو كورا اللي كمن خلو دمبر ما كجلان إشان تباهي دا سرلوم خلو اسبطة برمالنگان دا أكتبه سرلوم من ذا في هذا سرلوم شبه تقولني ولا أسبحت برملين غانم إلى هذا سرلوم شبه هذا إلى أسبحت برملين غانم يا أخي هي ما سمعتني كل أثارها أذن أنا نني ما أردك ما أردك كأجندرة أذن ಆವಾಕ್ಯಗಳನ್ನ ನಿರ್ಣಯ ಮಾಡುವುದಕ್ಕಾಗಿ ಎರಡನೇ ಪಾದ ಮೂರನೇ ಪಾದ ಆರಂಭವಾಗ್ತಾ ಇದೆ ಎಂದ್ರು ಓಂ ಸರ್ವತ್ರ ಪ್ರಸಿದ್ಧೋಪದೇಶಾತ್ ಓಂ ಸರ್ವತ್ರ ಪ್ರಸಿದ್ಧೋಪದೇಶಾತ್ ಓಂ ಸರ್ವತ್ರ ಪ್ರಸಿದ್ಧೋಪದೇಶಾತ್ ಸರ್ವತ್ರ ಪ್ರಸಿದ್ಧೋಪದೇಶಾತ್ ಎರಡನೇ ಪದ ಎಲ್ಲಾ ಕಡೆಯೂ ಯಾವುದು ಪ್ರಸಿದ್ಧವಾಗಿದೆಯೋ ಆ ಬ್ರಹ್ಮವನ್ನೇ ಇಲ್ಲಿ ಉಪದೇಶ ಹೇಳ್ತಾ ಇದೆ. ಇಲ್ಲಿ ಶಾಂಡಿಲ್ಯ ವಿದ್ಯೆಯಲ್ಲಿ ಶಾಂಡಿಲ್ಯ ವಿದ್ಯೆ ವಿಷಯವಾಕ್ಯ ಇಲ್ಲಿ ಈ ಸೂತ್ರಕ್ಕೆ ವಿಷಯವಾಕ್ಯ ಯಾವುದು ನಮ್ಗೆ ಗೊತ್ತಾಗಲ್ಲ. ಸರ್ವತ್ರ ಪ್ರಸಿದ್ಧ ಭಾಷೆ ಸೂತ್ರ ಆಗುತ್ತೆ ಎಲ್ಲಾ ಕಡೆಯೂ ಪ್ರಸಿದ್ಧವಾದ ಹೇಳ್ತಾ ಇದೆ ಅಂದ್ರೆ ಯಾವ ಬೇಕೋ ಅಷ್ಟೂ ಆಗ್ಬೋದು. ದಶೋಪನಿಷತ್ತಿನಲ್ಲೇ ಎಲ್ಲಾ ಕಡೆಯೂ ಪ್ರಸಿದ್ಧವಾಗಿರ್ತಕ್ಕಂಥದ್ದೇ ಇಲ್ಲಿ ಹೇಳ್ತಾ ಇದೆ ಎನ್ನುವಾಗ ಅಜರು ಅಮರು ಅಮೃತೋ ಅಭಿವೃದ್ಧಿ ಯಾಕೆ ತಗೋಬಾರ್ದು? ನಾನು ಸಂದೇಹ ಇಲ್ಲ ಅದೇ ತಗೋಬಾರ್ದು ಅಂತಾರೆ. ಇಲ್ಲಿ ಸಂದೇಹ ತೋರಿಸ್ತಾರೆ. ಇದ ಮಾಮ್ನಾಯಿದೆ ಇದಮ್ಮನೆ ಈ ವಿಚಾರ ಈ ಸೂತ್ರಕ್ಕೆ ವಿಷಯವಾಗಿ ಹೇಳಲಾಗುತ್ತದೆ ಅಂತ. ಇದಮ್ಮನೆ ಇದಂ ವಾಕ್ಯಂ ಅಸ್ಯ ಸೂತ್ರಸ್ಯ ವಿಷಯತ್ವೇನ ಆಮ್ನಾಯತೆ ಪಠ್ಯತೆ ಅಂತ ಸರ್ವಂ ಖಲ್ವಿದಂ ಬ್ರಹ್ಮ ಸರ್ವಂ ಖಲ್ವಿದಂ ಬ್ರಹ್ಮ ತಜ್ಜಲಾನಿತಿ ಶಾಂತೋಪಾಸೀತ ತಜ್ಜಲಾನಿತಿ ಶಾಂತೋಪಾಸೀತ ಅಥ ಫಲ ಕದುಮಯ ಪುರುಷ ಅಥ ಫಲ ಕದುಮಯ ಪುರುಷ ಕದ್ರಸ್ತಿ ಲೋಕೆ ಪುರುಷೋ ಭವತಿ ಕದ್ರಸ್ತಿ ಲೋಕೆ ಪುರುಷೋ ಭವತಿ ಸತ್ಯಕ್ತ ಭವತಿ ಸತ್ಯಕ್ತ ಭವತಿ ಗುರುಗೀತ ಸಕದಂ ಗುರುಗೀತ ಅನೋಮಯ ಪ್ರಾಣಶರೀರೋ ಭಾರೂಪ ಇತ್ಯಾದಿ ಅನೋಮಯ ಪ್ರಾಣಶರೀರೋ ಭಾರೂಪ ಇತ್ಯಾದಿ ಇತ್ಯಾದಿ ಅಮ್ರಾಯತೆ ಅಂತ ಇದೆಲ್ಲವೂ ಬ್ರಹ್ಮವೇ ಅಲ್ಲವೇ. ನಿಮಗೆ ಖಲಿಧ್ವಂ ಅಂತ ಇದಾಯಿತು ಆವತ್ತು ದಾಖೋಗಿದೆ ಖಲಿಧ್ವಂ ಅಂತ ಖಲ್ವಿದಂ ಆಗಬೇಕು ಆವತ್ತು ಲೀಗ್ ಬರಬೇಕು ದಾಖೋಗಿದೆ ಇದೆಲ್ಲವೂ ಬ್ರಹ್ಮವೇ ಅಲ್ಲವೇ. ಯಾಕೆ ತಜ್ಜಲಾನ್ ತಜ್ಜ ತಲ್ಲ ತದನ ಅದಲ್ಲೇ ಹುಟ್ಟಿ ಅದರಲ್ಲೇ ಅಡುಗಾಗಿ ಅದರಲ್ಲೇ ಚೇಷ್ಟೆ ಮಾಡ್ತಾ ಇರೋದ್ರಿಂದ ಅವುಗಳನ್ನ ಎಲ್ಲವೂ ಬ್ರಹ್ಮ ಎಂಬುದಾಗಿ ತಿಳಿಬೇಕು. ಹಾಗೆ ತಿಳ್ಕೊಂಡು ಶಾಂತನಾಗಿ ಉಪಾಸನೆ ಮಾಡಬೇಕು. ಈ ವಾಕ್ಯ ಎಲ್ಲವೂ ಬ್ರಹ್ಮ ಎಲ್ಲವೂ ಅದರಲ್ಲೇ ಹುಟ್ಟಿ ಅದರಲ್ಲೇ ಇದ್ದು ಅದರಲ್ಲೇ ಅಡಗುತ್ತಾ ಇದೆ. ಅದು ಈ ಹೇತು ಕೊಟ್ಟು ಎಲ್ಲವೂ ಬ್ರಹ್ಮ ಅಂತ ಹೇಳಿದ್ಮೇಲೆ ಈ ಸಂಶಯಕ್ಕೆ ಏನು ಕಾರಣ ಅನ್ನತ್ತ ಶಾಂತನಾಗಿ ಬರ ಶಮವಿಧಿ ಪರ ವಾಕ್ಯವೇ ಹೊರತು ಎಲ್ಲವೂ ಬ್ರಹ್ಮ ಅಂತ ಹೇಳೋದು ಬಂದಿಲ್ಲ ಅಂತ ಪೂರ್ವ ಹೇಳ್ತಾನೆ. ಇದು ವಾಕ್ಯ ಶಾಂತ ಉಪಾಸೀತ ಅಂತ ಅಲ್ಲಿ ಕ್ರಿಯಾಪದ ಇದೆ. ಕ್ರಿಯಾಪದ ವಿಧಿರೂಪವಾದ ಕ್ರಿಯಾಪದ ವಿಧಿರೂಪವಾದ ಕ್ರಿಯಾಪದ ಎಲ್ಲಿದೆಯೋ ಅದು ಪ್ರಧಾನ ವಾಕ್ಯವಾಗುತ್ತೆ. ಅದಕ್ಕೆ ಸಪೋರ್ಟಿವ್ ಆಗಿರುವ ಅದನ್ನು ಅದಕ್ಕೆ ಉಪೋದ್ಬಲವಾದ ವಾಕ್ಯ ಗೌರವ ಆಗುತ್ತೆ. ಹಾಗಾಗಿ ಅಲ್ಲಿ ಹೇಳಿದ ವಿಚಾರ ವಿಷಯವಾಕ್ಯವಾಗಲ್ಲ. ಶಾಂತವಾಗಿ ಉಪಾಸನೆ ಮಾಡಬೇಕು ವಿಧಿವಾಕ್ಯವಾದ್ದರಿಂದ ಯಾಕೆ ಶಾಂತ ಉಪಾಸನೆ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ ಪಾಪ ಅಶಾಂತಿ ಮಾಡ್ಬೇಕು ಏನೂ ಇಲ್ಲ ಎಲ್ಲವೂ ಬ್ರಹ್ಮೇ ಕಾಣಪ್ಪ ಬ್ರಹ್ಮದಲ್ಲೇ ಹುಟ್ಟಿ ಬ್ರಹ್ಮದಲ್ಲೇ ಇದ್ದು ಬ್ರಹ್ಮದಲ್ಲಿ ಅಡುಗುವಂತ ಕೋಪ ತಾಪ ಯಾಕೋ ಮಾಡ್ಕೊತೀಯಾ ಯಾವುದು ಬ್ರಹ್ಮಕ್ಕಿಂತ ಬೇರೆ ಅಲ್ಲ ಎಲ್ಲವೂ ಬ್ರಹ್ಮವೇ ಆ ಬ್ರಹ್ಮವು ನಿನ್ನ ಆತ್ಮವೇ ನಿನ್ನ ಸ್ವರೂಪವೇ ನೀನೇ ಬ್ರಹ್ಮವಾಗಿ ಎಲ್ಲವೂ ಆಗಿದೀಯಾ
ಹಾಗಾಗಿ ನಿನ್ಬಿಟ್ಟು ಏನೇನು ವಿಧಿವಿದ್ಯೆ ಇದ್ದಾಗ ಕೋಪತಾಪ ಆಗಿರೋದಕ್ಕೆ ಕಾರಣ ಏನು ಅದನ್ನ ಮಾಡ್ಕೋಬೇಡ, ಸಮಾನ ಉಪಾಸನೆ ಮಾಡ್ತಾ ಇದ್ದೀನಿ ಹೇಳ್ಬಿಟ್ಟು. ಇನ್ನು ಈ ಮನುಷ್ಯ ಇದಲ್ಲ, ಮನುಷ್ಯ ಪುರುಷ ಗಂಡು ಅಂತಲ್ಲ ಮನುಷ್ಯ ಜಾತಿ, ಅವನು ಕೃತಮಯ. ಕೃತಮಯ ಅಂದ್ರೆ ನಿಶ್ಚಯಮಯ, ಯಾವಾಗ ಏನಾದ್ರು ನಿಶ್ಚಯ ಮಾಡ್ತಾನೆ ಹೇಳ್ತಾನೆ. ಇವತ್ತು ತಿಂಡಿ ಏನ್ ಮಾಡೋಣ, ನಿನ್ನೆ ಇಡ್ಲಿ ಆಯ್ತು, ಇವತ್ತು ದೋಸೆ ಮಾಡೋಣ, ಅದನ್ನ ಉಪ್ಪಿಟ್ಟು ಮಾಡೋಣ, ಅಥವಾ ಇದನ್ನ ಬಾತ್ ಮಾಡೋಣ, ಅಥವಾ ಇದೇನೋ ವಚನ ಒಂದು ವಿಷಯ ಮಾಡಿ ಒಂದು ಮಾಡ್ತೀನಿ ಹಾಗೆ. ಈಗ ಏನ್ ಮಾಡೋದು, ನನಗೆ ಕಾಫಿ ಕೊಡಿ, ಅವನು ಟೀ ಮಾಡ್ತಾನೆ, ಟೀ ಮಾಡ್ತಾನೆ, ಅಥವಾ ಒಂಚೂರು ಪೇಪರ್ ಓದೋಣ, ಅಥವಾ ಒಂದು ಮೊಬೈಲ್ ಟಿವಿ ನೋಡೋಣ, ಮೊಬೈಲ್ ನೋಡೋಣ. ಇದು ಮನುಷ್ಯರಿಗೆ ಒಂದಲ್ಲ ಒಂದು ಮಾಡೋಣ ಒಂದು ಮಾಡೋಣ ಬರ್ತಾನೇ ಇರತ್ತೆ. ಮನುಷ್ಯರಿಗೆ ಒಂದೊಂದು ಕ್ರಿಯೆಯಲ್ಲಿ ಒಂದೊಂದು ನಿಶ್ಚಯವು ಒಂದು ಅರಿವು ಉಂಟಾಗ್ತಾನೇ ಇರ್ತಲ್ಲ. ಹಾಗಾಗಿ ಅವನು ಕೃತಮಯ ಅಂತ ಇಸ್ಕೊಂಡು ನಿಶ್ಚಯಮಯ ಮನುಷ್ಯ ಪ್ರತಿ ಕ್ಷಣ ಒಂದಲ್ಲ ನಿಶ್ಚಯ ಮಾಡ್ತಾನೇ ಇರ್ತಾನೆ. ಹಾಗಂದ್ರೆ ಯಾವ ರೀತಿ ನಿಶ್ಚಯದವರಾಗಿ ಈ ಲೋಕದಲ್ಲಿ ಬರುತ್ತಾನೋ ಅದ ತಕ್ಕಂತಹ ಜನ್ಮ ಮುಂದರುತ್ತೆ ಅಂತ ಹೆಮ್ಮೆಂಬಾಪಿಸುವ ಅದೇ ಹೇಳ್ತಾರೆ. ಯಾವ ನಿಶ್ಚಯದಿಂದಲೇ ಈ ಜೀವನದಲ್ಲಿ ಈ ಬದುಕಿನಲ್ಲಿ ಹೆಚ್ಚು ಕಾಲ ಇರ್ತೀಯೋ, ಬರೀ ವ್ಯವಹಾರದಲ್ಲೋ ಬರೀ ಲೌಕಿಕವಾದ ಇದು ಕಾಲದಲ್ಲೋ ಆಟ ಪಾಠದಲ್ಲೋ ಇದಕ್ಕಂತ ಜನ್ಮ ಬರುತ್ತೆ. ತಥಾ ಇತ ಪ್ರಯತ್ನ ಭವತಿ, ಹಾಗೆ ಇಲ್ಲಿಂದ ಸತ್ವಲ್ಲಿ ಅದೇ ಆಗುತ್ತಾನೆ. ಅದರಿಂದ ಸಹ ಕೃತಂ ಕುರುಬಿದ್ದಾನೆ, ಶಾಸ್ತ್ರವಿಹಿತಂ ಕೃತಂ, ಶಾಸ್ತ್ರಸಮ್ಮತವಾದ ಕೃತವನ್ನು ಶಾಸ್ತ್ರ ಸಂಬದ್ಧಂ ಕೃತಂ, ಶಾಸ್ತ್ರಕ್ಕನುಗುಣವಾದ ನಿಶ್ಚಯ ಮಾಡ್ಕೋಬೇಕಂತೆ. ತುಂಬ ಲೌಕಿಕ ಕೃತ ಮಾಡ್ಕೋಬೇಡಿ, ನಿಶ್ಚಯ ಮಾಡ್ಕೋಬೇಡಿ. ಒಳ್ಳೆ ನಿಶ್ಚಯ ಗಟ್ಟಿಯಾದಂತಹ ಶಾಸ್ತ್ರ ಹೇಳಿಕೊಟ್ಟದ ವಿಷಯದಲ್ಲಿ ನಿಶ್ಚಯ ಮಾಡ್ಕೊಳ್ಳಿ. ಮಾಡ್ಕೊಂಡು ಏನ್ ಮಾಡ್ಬೇಕು, ಈ ಪರಮಾತ್ಮನು ಮನೋಮಯನು ಪ್ರಾಣ ಶರೀರನು ಭಾವರೂಪನು ಸತ್ಯಕಾಮನು ಸತ್ಯ ಸಂಕಲ್ಪನು ಆಕಾಶ ಆತ್ಮ ಅಂತ ಹೇಳ್ಕೊಂಡು ಆಕಾಶದಲ್ಲಿ ಆತ್ಮ ಆಕಾಶಕ್ಕೂ ಆಕಾಶ ಆತ್ಮ ಯಸ್ಯ ಸಹ ಆಕಾಶಸ್ಯಾಪಿ ಆತ್ಮ ಯಹ, ಆಕಾಶವೇ ಇದು ಸ್ವರೂಪ ಅಂತ ಒಂದು, ಆಕಾಶ ಅಂಬುದಿಲ್ಲ ಅದಕ್ಕೆ ಆತ್ಮ ಇನ್ನೊಂದು. ಆಮೇಲೆ ವ್ರೀಹಿರ್ವಯವಾದ್ವ ಶ್ಯಾಮಾಕಾಶ ಸ್ವರೂಪ ಜಾವಾಂಜ ಜಾವಾಂಜ ಅಂಬುದಕ್ಕೆ ದೊಡ್ಡ. ಈ ರೀತಿಯಾಗಿ ಉಪಾಸನೆ ಮಾಡ್ತಾ ಕೂತ್ಕೋಬೇಕಂತೆ. ಎಷ್ಟು ದಿವಸ ಮಾಡಬೇಕು, ಯಶಸ್ತಾದ ಅರ್ಧಾನ ಚಿಕಿತ್ಸಾ ಪ್ರಯತ್ನ ಅಭಿಸಂಭವಿತ ಅಸ್ಮಿ, ನಾನು ದೇವತೆಯಲ್ಲಿ ನೀನು ಒಂದಾಗುವನಾಗಿದ್ದೇನೆ ಅನ್ನುವ ಸಾಕ್ಷಾತ್ಕಾರ ಬರುವವರೆಗೂ ಮಾಡಬೇಕು ಅಂತ ಈ ರೀತಿ ವಾಕ್ಯ ಇದೆ. ಆ ವಾಕ್ಯದಲ್ಲಿ ಸಂಶಯವಿದೆ, ತತ್ವ ಸಂಶಯ ತತ್ರ ತಸ್ಮಿನ್ ವಾಕ್ಯ, ಆ ವಾಕ್ಯದಲ್ಲಿ ಸಂಶಯವಿದೆ. ಏನು ಕಿಂ ಮನೋಮಯತ್ವಾದಿಭಿರ್ಧರ್ಮೈ ಶಾರೀರ ಆತ್ಮ ಉಪಾಸತೆ ಉಪದಿಶ್ಯತೆ ಆಹೋಸಿ ಪರಂಬ್ರಹ್ಮ ಇದೆ. ಪ್ರಾಣಶೀಲ ಈ ಎರಡು ವಿಶೇಷಗಳನ್ನು ನೋಡಿಬಿಟ್ರೆ ಜೀವನದೇ ಬಂದ್ಬಿಟ್ಟೆ ಮನಸ್ಸಲ್ಲಿ ಒಂದು ಪ್ರಾಣಶೀಲಗಳು. ಆದ್ದರಿಂದ ಜೀವನನ್ನೇ ಮನೋಮಯತ್ವಾದಿ ಧರ್ಮಗಳಿಂದ ಶಾರೀರ ಅಂದ್ರೆ ಜೀವ ಅಂತ, ಶರೀರೇ ಭವ ಶಾರೀರ ಅಂದ್ರೆ ಜೀವನನ್ನು ಹೇಳ್ತಿದ್ದಾರೆ. ಜೀವನನ್ನ ಮನೋಮಯ ಪ್ರಾಣಶೀಲ ಇತ್ಯಾದಿ ಧರ್ಮದಿಂದ ಉಪಾಸನೆ ಮಾಡ್ಬೇಕು ಅಂತ ಹೇಳ್ತಾ ಇದೆಯೋ, ಅಥವಾ ಪರಬ್ರಹ್ಮನ ಉಪಾಸನೆ ಮಾಡ್ಬೇಕು ಅಂತ ಹೇಳ್ತಾ ಇದೆಯೋ ಅಂತ ಸಂಶಯವಿದೆ. ಸಂಶಯ ಬಂದ್ಮೇಲೆ ಕಿಂತ ಪ್ರಾಪ್ತಂ ಥಟ್ಟೆ ನೋಡಿದ್ರೆ ಏನನ್ಸುತ್ತೆ ಅಂತ, ಯಾಕೆ ಇಷ್ಟ ಹೇಳಿದ್ರೆ ಅರ್ಥ ಆಗಿಲ್ಲ ಕಿಂತ ಪ್ರಾಪ್ತಂ ಏನು ಕೇಳಿ ಏನು ನಾವು ವಿಚಾರ ಕೊಡೋದಲ್ಲ. ತಟ್ಟೆ ನೋಡಿದ್ರೆ ಏನು ನೋಡಿದ ಮನೋಭಾವದ ವಿಚಾರವಿಲ್ಲದೆ ಅಂತ ನೋಡಿದ ತಕ್ಷಣ ಅಲ್ಲ, ಪೂರ್ವಾಪರ ವಿಚಾರವಿಲ್ಲದೆ ನೋಡಿದಾಗ ಏನ್ ಅನ್ಸತ್ತೆ ಅಂತ ಅನ್ಸತ್ತೆ. ಬರೀ ಅಷ್ಟನ್ನು ತಗೊಂಡ್ಬಿಡೋದು ಮನೋಮಯ ಪ್ರಾಣಶೀಲ ತಗೊಂಡ್ಬಿಡೋದು, ಜೀವ ಏನು ಜೀವ ಅಷ್ಟೇ ಅಖಂಡವಾಗಿ ತಿಳ್ಕೊಂಡು ಪೂರ್ವಾಪರ ವಿರೋಧ ಪೂರ್ವಾಪರ ವಿಚಾರ ಮಾಡಿದೇನೆಯೇ, ಸಮಗ್ರವಾಗಿ ಪ್ರಕರಣಾದಿಗಳನ್ನು ತೆಗೆದುಕೊಂಡಿದ್ದೇನೆಯೇ ನೋಡಿದ್ರೆ ಏನನ್ಸತ್ತೋ ಅದೇ ಅದರ ಅರ್ಥ ಅಂತ ಪೂರ್ವಪಕ್ಷ ಇರ್ತಾನೆ. ಇಂತ ಸತ್ಯ ನೋಡಿದೆ ಅಂದ್ರೆ ಶಾರೀರ ಆಯ್ತಿ ಜೀವನನ್ನೇ ಹೇಳ್ತಾ ಇದೆ ಅಂತ ಅನ್ಸತ್ತೆ ಅಂತ. ಯಾಕೆ ಕುತಃ ಕಾರ್ಯಕರಣಾಧಿಪತೇ ಅಧಿಪತಿ ಅಧಿಪತೇ ಕಾರ್ಯಕರಣಾಧಿಪತೇ ಏನನ್ಸತ್ತೆ ಅಂದ್ರೆ
जीवान साकेन तस्य ही कस्य कस्य कार्य करणाधिपते है अधिपति ही कार्य अभी शरीर करण अंदर इंद्रिय अरे अधिपति इंद्र वर्ण अंत जीवन के मन आदि भी संबंध प्रसिद्ध मन आदि मनस्सो प्राण इंद्रिय देह इव संबंधवू प्रसिद्ध आगे आदिंद अवन तपे हरतु परब्रह्म के संबंध प्रसिद्ध आयप ಮನಸ್ಸು ಪ್ರಾಣ ಇಂದ್ರಿಯ ದೇಹದಿಂದ ಸಂಬಂಧ ಇದೆ ಅಂತ ಪರಮಾತ್ಮ ಸಂಬಂಧ ಇದೆ ಪ್ರಸಿದ್ಧಿ ಇದೆಯಾ ಪರಮಾತ್ಮ ದೇಹ ಜೀವನಕ್ಕೆ ಸಂಬಂಧ ಇದೆ ಪ್ರಸಿದ್ಧಿ ಇಲ್ಲ ಜೀವನ ಸಂಬಂಧ ಇದೆ ಪ್ರಸಿದ್ಧಿ ಇದೆ ಯಾರ ಸಂಬಂಧ ಇದೆ ಪ್ರಸಿದ್ಧಿ ಇದೆ ಅವನು ಹೇಳ್ತಾ ಇದೆ ತಗೋಬೇಕು ಅಷ್ಟೇ ತಸ್ಯ ಮನಾಜಿ ಸಂಬಂಧ ಪ್ರಸಿದ್ಧ ಅಂದರು ಪರಸ್ಯ ಬ್ರಹ್ಮಣ ಪ್ರಸಿದ್ಧ ಪರಬ್ರಹ್ಮಕ್ಕೆ ಪ್ರಸಿದ್ಧವಿಲ್ಲ ಯಾಕೆ ಪರಮಾತ್ಮ ಪ್ರಸಿದ್ಧ ಇಲ್ಲ ಪರಮಾತ್ಮ ಹೇಳುವಾಗ ಅಪ್ರಾಣೋ ಹ್ಯಮನ ಶುಭ್ರ ಇತ್ಯಾದಿ ಶುದ್ಧಿ ಪ್ರಾಣಿಲ್ಲ ಪ್ರಾಣ ಇಲ್ಲ ಮನಸ್ಸಿಲ್ಲ ಅಂತ ತೆಗೆದು ಹಾಕಿರುವಾಗ ಓಕೆ ಅವನಿಗೆ ಪ್ರಾಣವೂ ಇಲ್ಲ ಮನಸ್ಸು ಇಲ್ಲ ಅವನು ಶುದ್ಧವು ಎಂಬುದಾಗಿ ಇದೇಮಲ ಶುದ್ಧಿಯಿಂದ ಅವನಿಗೆ ಉಪಾಧಿ ಸಂಬಂಧವಿಲ್ಲ ಅಂತ ಹೇಳ್ತಾ ಇದ್ದೆ ಜೀವನಿಗೆ ಉಪಾಯ ಸಂಬಂಧ ವಿಧೇ ಹೇಳ್ತಾ ಇದೆ ಇಲ್ಲ ಮನೋಮಯ ಪ್ರಾಣ ಶರೀರ ಅನ್ನೋದು ಜೀವನಿಗಾಗಲಿ ಹೊರತು ಬ್ರಹ್ಮನಿಗಾಗಲ್ಲ ನಾನು ಸರ್ವಂ ಕಲ್ವಿತಂ ಬ್ರಹ್ಮ ಇತಿ ಸ್ವಶಬ್ದೇನೈವ ಬ್ರಹ್ಮ ಉಪಾತ್ತಂ ಸರ್ವಂ ಕಲ್ವಿತಂ ಬ್ರಹ್ಮ ಇತಿ ಸ್ವಶಬ್ದೇನೈವ ಬ್ರಹ್ಮ ಉಪಾತ್ತಂ ಕಲ್ವಿತಂ ಬ್ರಹ್ಮ ಶರೀರ ಆತ್ಮ ಉಪಾಸ ಇತಿ ಅಶಕ್ಯತೆ ಶ್ರುತಿಯಲ್ಲಿ ಬ್ರಹ್ಮವಾಗಿ ಬ್ರಹ್ಮ ಅಂತ ಮತ್ತೆ ಲಿಂಗ ತಗೊಂಬ ಲಿಂಗ ವಿಚಾರವಾಗಲಿ ವಾಕ್ಯ ವಿಚಾರ ಯಾಕೆ ತಗೊಂಬರುತ್ತೆ ಸಂದೇಹ ಬರುತ್ತೆ ನಾನು ಅಂದ್ರೆ ಅಲ್ಲ ಇಲ್ಲಿ ಇದೆಲ್ಲವೂ ಬ್ರಹ್ಮವೇ ಅಲ್ಲವೇ ಅಂತ ಶುರು ಆಗಿರುವಾಗ ಇದೆಲ್ಲವೂ ಬ್ರಹ್ಮವೇ ಅಲ್ಲ ಬ್ರಹ್ಮ ಶಬ್ದ ಶುರು ಆಗಿದೆ ಹೀಗಿರುವಾಗ ತನ್ನ ಶಬ್ದದಲ್ಲಿ ಅಂದ್ರೆ ಬ್ರಹ್ಮವನ್ನು ಹೇಳುವುದಕ್ಕೆ ಯಾವ ಶಬ್ದವೋ ಆ ಶಬ್ದ ಯಾವ ಶಬ್ದ ಬ್ರಹ್ಮ ಶಬ್ದವೇ ಪರಮಾತ್ಮ ಹೇಳೋಕ್ಕೆ ಇರೋ ಶಬ್ದ ಅಂತೀವ ಪರಮಾತ್ಮ ಹೇಳೋಕ್ಕೆ ಇರುವ ಶಬ್ದ ಯಾವುದೋ ಆ ಶಬ್ದವೇ ಇರುತ್ತೆ ಬ್ರಹ್ಮ ಅಂತ ಪದ ಇದೆ ತನ್ನ ಶಬ್ದದಿಂದಲೇ ತೆಗೆದುಕೊಂಡಿರುವಾಗ ಇಲ್ಲಿ ಹೇಗೆ ನೀವು ಇಲ್ಲಿ ಜೀವನವನ್ನು ಹೇಳ್ತಾ ಇದೀವೋ ಇನ್ನೊಬ್ಬರು ಹೇಳ್ತಾ ಇದೀವೋ ಸಂದೇಹ ಹೇಗೆ ಮಾಡ್ತೀರಾ ಶರೀರ ಆತ್ಮ ಅನ್ನುವಂತ ಸಂದೇಹವಾದ್ರೂ ಹೇಗೆ ಬರುತ್ತೆ ಅಂತ ಏಕದೇಶಿ ಶಂಕರಾಚಾರ್ಯರ ಮೇಲೆ ಆಕ್ಷೇಪ ಮಾಡ್ದ ಪೂರ್ವಪಕ್ಷಿ ಯಾರಲ್ಲ ಅದಕ್ಕೆ ನೈಷ ದೋಷ ಆದರು ಶಾಂತಿ ಉತ್ಸಾಹ ಕೊಡ್ತಾರೆ ಸಂದೇಹ ಬರುತ್ತೆ ಅಂತ ನೇದಂ ವಾಕ್ಯಂ ಬ್ರಹ್ಮೋಪಾಸನಾ ವಿಧಿ ಪರಂ ಶಾಂತೋಪಾಸೀತ ಅನ್ನೋ ಈ ವಾಕ್ಯ ಇದೆಯಲ್ಲ ಈ ವಾಕ್ಯವು ಬ್ರಹ್ಮೋಪಾಸನೆಯನ್ನು ವಿಧಿಸುವುದರಲ್ಲಿ ತಾತ್ಪರ್ಯ ಉಳ್ಳದ್ದಾದ ವಾಕ್ಯವಲ್ಲ ಬ್ರಹ್ಮೋಪಾಸನೆ ಮಾಡ್ಬೇಕಂಡ್ರು ಅದನ್ನ ನಾನು ವಿಧಿಸ್ತಾ ಇದ್ದೀನಿ ಅದಕ್ಕೆ ತಾತ್ಪರ್ಯ ಉಳ್ಳದ್ದಾಗಿದೆ ಈ ವಾಕ್ಯ ಅಂತ ಆ ರೀತಿ ಅಲ್ಲ ಅಂತ ಇದ್ದಾರೆ ಬ್ರಹ್ಮೋಪಾಸನೆಯನ್ನು ವಿಧಿಸುವುದರಲ್ಲಿ ತಾತ್ಪರ್ಯವನ್ನು ಹೊಂದಿರತಕ್ಕ ವಾಕ್ಯವಲ್ಲ ಮತ್ತೇನೋ ಶಮವನ್ನ ಅಂದ್ರೆ ಶಮ ಅಂದ್ರೆ ಸಮಾಧಾನ ಶಾಂತವಾಗಿರೋ ಕೋಪತಾಪ ಮಾಡ್ಕೋಬೇಡ್ರು ಉದ್ವೇಗ ಮಾಡ್ಕೋಬೇಡ್ರಿ ತಳಮಳ ಮಾಡ್ಕೋಬೇಡ್ರಪ್ಪ ಶಾಂತವಾಗಿರಿ ಅಂತ ಹೇಳ ಬಂದ ವಾಕ್ಯ ಹೊರತು ಬ್ರಹ್ಮೋಪಾಸನೆಯನ್ನ ಹೇಳ್ತಾ ಇರೋ ವಾಕ್ಯ ಅಲ್ಲ ಯಾಕಂದ್ರೆ ವಿಧಿವಾಕ್ಯ ಇರೋದ್ರಲ್ಲಿ ಶಾಂತ ಉಪಾಸೀತ ವಿಧಿವಾಕ್ಯ ಎಲ್ಲಿದೆಯೋ ಅದು ವಿಧೇಯ ಅದು ತಾತ್ಪರ್ಯ ಶಮವಿಧಿ ಪರವಾದ ವಾಕ್ಯವೇ ಹೊರತು ಬ್ರಹ್ಮೋಪಾಸನಾ ವಿಧಿ ಪರವಾದ ವಾಕ್ಯ ಅಲ್ಲ ಇದು ಯತ್ಕಾರಣ ಸರ್ವಂ ಕಲಿತಂ ಬ್ರಹ್ಮ ತಜ್ಜಲಾಂತಿ ಶಾಂತೋಪಾಸೀತಾ ಇತ್ಯಾಹ ಸರ್ವಂ ಕಲಿತಂ ಬ್ರಹ್ಮ ತಜ್ಜಲಾಂತಿ ಶಾಂತೋಪಾಸೀತಾ ಅಂದ್ರೆ ಎಲ್ಲವೂ ಬ್ರಹ್ಮ ಅಲ್ಲನಪ್ಪ ಎಲ್ಲವೂ ಬ್ರಹ್ಮ ಅಲ್ಲಪ್ಪ ನಿರ್ಮಾಣ ಮಾಡ್ಕೊತಾ ಇದೆ ಇದೆಲ್ಲೂ ಬ್ರಹ್ಮ ಅಲ್ಲನಪ್ಪ ಅದು ಯಾಕೆ ಅದಲ್ಲೇ ಹುಟ್ಟಿ ಅದಲ್ಲೇ ಇದೆ ಅದಲ್ಲೇ ಅಡಗೋತಿದೆ ಆದ್ರಿಂದ ಅದನ್ನು ನಿಯಮ ಗೊತ್ತಾನೋ ನಿಮಗೊಂದು ನಿಯಮ ಹೇಳ್ತೀನಿ ಕೇಳು ಶಾಂತ ಉಪಾಸನೆ ಯಾವ ಉಪಾಸನೆ ಮಾಡುವುದಾದ್ರೂ ಶಾಂತ ಉಪಾಸನೆ ಮಾಡಿ ಸರ್ವೋಪಾಸನ ಅಂಗತ್ವಾಗಿ ಹೇಳಿದ್ದು ಇದು ಬರೀ ಶಾಂಡಲಿ ವಿದ್ಯೆಗಾಗಿ ಹೇಳಿದ್ದಲ್ಲ ಇದು ಎಲ್ಲ ಉಪಾಸನೆಗೂ ಇದೆ ಅಲ್ಲ ನೀನು ವೈಶ್ವಾನ ಉಪಾಸನೆ ಮಾಡ್ಬೇಕಾದ್ರೂ ಪ್ರಾಣೋಪಾಸನೆ ಮಾಡ್ಬೇಕಾದ್ರೂ ದಹನೋಪಾಸನೆ ಮಾಡ್ಬೇಕಾದ್ರೂ ಪಂಚಾಗ್ನಿ ವಿದ್ಯೆ ಮಾಡ್ಬೇಕಾದ್ರೂ ಮಧುವಿದ್ಯೆ ಷೋಡಶಗಳ ವಿದ್ಯೆ ಯಾವ ಉಪಾಸನೆ ಮಾಡಬೇಕಾದ್ರೂ ಕೂಡ ಸರ್ವಂ ಕಲಿತ ಬ್ರಹ್ಮ ಜಲಾನು ಶಾಂತ ಉಪಾಸನೆ ಸಮಾನ ಯಾಕಂದ್ರೆ ಕೋಪತಾಪಾದನೆ ಮಾಡ್ಕೊಳ್ಳೋದು ಉಪಾಸನೆಗೆ ಇದು ವಿರೋಧ ಪ್ರತಿಕೂಲ ಅದು ಅಡ್ಡಿ ಮಾಡುತ್ತೆ ಕೊರತೆ ಆಗುತ್ತೆ ಉಪಾಸನೆ ದುರ್ ಹೀನವಾಗುತ್ತೆ ನಿರ್ವೀರ್ಯವಾಗುತ್ತೆ ದುರ್ಬಲವಾಗುತ್ತೆ
ಉಪಾಸನೆ ಮಾಡೋ ಕೋಪತಾಪಕ್ಕೆ ಒಳಗಾಗಬಾರ್ದು. ಶಾಂತವಾಗಿ ಸಮಾಧಾನವಾಗಿ ಏಕಾಗ್ರತೆಯಿಂದ ಮಾಡಬೇಕು. ಅದು ವೀರ್ಯವಂತ ಮಾಡುತ್ತೆ. ಅದನ್ನು ಹೇಳ್ತಾ ಇದೆ ಎಲ್ಲೋ ಬೈಮಾಲ ಏನ್ರೋ ಹುಡುಗರ ಏನು ಸಾಧಕರ ಈ ಜಗತ್ತಲ್ಲಿ ಎಲ್ಲೋ ಬ್ರಹ್ಮನ ತುಂಬವಿದೆ ಕಣ್ರು, ಎಲ್ಲವೂ ಬ್ರಹ್ಮ ಆಗಿದೆ ಕಣ್ರು, ಯಾಕೆ ಕೇಳ್ತಿರೋ ಅದರಲ್ಲೇ ಹೋಗ್ತಿ ಅದಲ್ಲೇ ಇದ್ದ ಅದಲ್ಲೇ ಅರ್ಹತೆ ಕಂಡ್ರು, ಆದ್ರೂ ಗೆಲುವು ಬ್ರಹ್ಮ ಅಂತ ಒಂದು ವಿಷಯವನ್ನು ನಮಗೆ ತಿಳಿಸ್ಕೊಟ್ಟು ಅದನ್ನ ಅದನ್ನ ನೀವು ಏನೇ ಉಪಾಸನೆ ಮಾಡಬೇಕಾದ್ರೂ ಶಾಂತರಾಗಿ ಉಪಾಸನೆ ಮಾಡ್ರಿ. ಆಯ್ತಾ? ಇವನು ರಾಮ ಉಪಾಸನೆ ಮಾಡ್ತೀನಿ, ಶಿವೋಪಾಸನೆ ಮಾಡ್ತೀನಿ, ನಾರಾಯಣ ಗಣಪತಿ ದೇವಿ ಏನ್ ಮಾಡಿದ್ರು ಹೀಗೆ ಮಾಡಿ ಶಾಂತವಾಗಿ ಮಾಡ್ರಿ. ಶಾಂತವಾಗಿ ಮಾಡ್ರಿ ಹೇಳ್ಬಂದ ವಾಕ್ಯ ಹೊರತು ಉಪಾಸನೆ ಬ್ರಹ್ಮೋಪಾಸನೆ ಮಾಡ್ರಿ ಹೇಳ್ಬಂದ ವಾಕ್ಯ ಅಲ್ಲ ಅಂತ ಆಶಿಕಾರರು. ಕಾರಣ ಯಾಕೆಂದರೆ ಇದೆಲ್ಲವೂ ಬ್ರಹ್ಮ ಅದನ್ನೇ ಹುಟ್ಟಿ ಇದ್ದು ಅಡಗೋದ್ರಿಂದ ಶಾಂತ ಉಪಾಸನೆ ಮಾಡಬೇಕು ಅಂತ ಹೇಳ್ತಾ ಇದೆ. ಏನೇ ಉತ್ತಮ ಭವತಿ ಮತ್ತೆ ಏನ್ ಹೇಳಂಗಾಗುತ್ತೆ ಅಂದ್ರೆ ಇಷ್ಟು ಹೇಳಂಗಾಗತ್ತೆ. ಏಕೆಂದ್ರೆ ಇದನ್ನ ಉತ್ತಮ ಭವತಿ ಹೇಳಂಗಾಗತ್ತೆ. ಏನ್ ಹೇಳ್ತಾ ಇದ್ರೆ ಈ ವಾಕ್ಯದಿಂದ ನೀವು ಅಂದ್ರೆ ಕೇಳಿ ಹೇಳ್ತೀವಿ. ಯಸ್ಮಾ ಸರ್ವಿದಂ ವಿಕಾರ ಜಾತಂ ಯಾವ ಕಾರಣ ಇದೆಲ್ಲ ಈ ವಿಕಾರ ಜಾತ ವಿಕಾರ ಸಮೂಹವಾಗಿರುವುದು ಎಲ್ಲವೂ ಬ್ರಹ್ಮವೆಯೋ? ಯಾಕ ಬ್ರಹ್ಮ ತಜ್ಜತ್ವ ತಸ್ಮಾತ್ ಜಾತಂ ತಜ್ಜಂ ಅದರಿಂದ ಹುಟ್ಟುತ್ತದೆ. ಆದ್ದರಿಂದಲೂ ತಸ್ಮಿನ್ನೇವ ಲೀಯತೆ ಚಲ್ಲತ್ವ ತಲತ್ವಾದ ತಸ್ಮಿನ್ನೇವ ಅನಿತಿ ಚೇಷ್ಟತೆ ಇದೆ ತಲತ್ವಾದ ತಜ್ಜ ತಲ್ಲ ಲಾಲು ಲೀಯತೆ ನಾ ಅನಾನದು ಅನಚೇಷ್ಟ ತಜ್ಜಾದ ಜನಿ ಪ್ರಾದುರ್ಭಾವ ಜನಿ ಪ್ರಾದುರ್ಭಾವ ಲಿಂಗ್ ಶ್ಲೇಷಣೆ ಇನ್ನೊಂದು ಅನಚೇಷ್ಟ ಲೀಂ ಶ್ಲೇಷಣೆ ಲೀಯತೆ ಲಯ ಲೀಂ ಲೀಂ ವಿಕಾರ ವಿಕಾರ ಸಮೂಹ ಜಾತಾದ ಸಮೂಹ ವಿಕಾರ ಸಮೂಹವೆಲ್ಲವೂ ಯಾವ ಕಾರಣದಿಂದ ಬ್ರಹ್ಮವೇ ಆಗಿದೆಯೋ ಸಜ್ಜಾ ತಲ್ಲ ತದ್ರವಾಗಿರುವುದರಿಂದ ಅಂತ. ತತ್ರ ಸರ್ವಸ್ಯ ಏಕಾತ್ಮತ್ವೇ ಸರ್ವಸ್ಯ ಏಕಾತ್ಮತ್ವೇ ರಾಗಾದಿ ಸಂಭವಂತಿ ರಾಗಾದಿ ಸಂಭವಂತಿ ಶಾಂತೋಪಾಸಿತ ಇತಿ ಶಾಂತೋಪಾಸಿತ ಇತಿ. ಆದ್ದರಿಂದ ಎಲ್ಲರೂ ಏಕಾತ್ಮತ್ವ ಇದ್ಬಿಟ್ರೆ ರಾಗಾದಿ ಇಲ್ಲ. ಈಗ ತಾಯಿಗೆ ನಾಲ್ಕಾರು ಜನ ಮಕ್ಕಳಿದ್ದೆ ನಾಲ್ಕಾರು ಜನ ಮಕ್ಕಳು ತನ್ನತನ ಇರುತ್ತೆ. ತನ್ನ ಮಕ್ಕಳು ತಾನು ಹೊತ್ತು ಹೆಚ್ಚು ಸಾಕಿ ಸಲಹಿ ಬೆಳೆಸಿದ ಮಕ್ಕಳು. ಹಾಗಾಗಿ ಯಾರ ಮೇಲೆ ಒಬ್ಬರ ಮೇಲೆ ದ್ವಾಗ ಮೇಲೆ ದ್ವೇಷ ಇರಲ್ಲ. ತಾಯಿಗೆ ತನ್ನ ದೇಹದ ತಾಳ ತಗದ್ವೇಷ ಮಾಡ್ತಾಳ. ತಾಯಿಗೆ ಪ್ರತಿಕೂಲವಾಗಿ ನಡ್ಕೊಂಡವರ ವಿಷಯ ಬೇರೆ. ತಾಯಿ ಬೇಜಾರಾಗತ್ತೆ, ಬೈದು ಒಂದು ಹೊಡೆದು ಬಡಿದು ಮಾಡಿದ್ರೆ ಅನ್ಯಾಯ ಹಾಳಾಗ್ತಾರೆ. ತಾಯಿ ಹೊಡೆದು ದಕ್ಕಿಸ್ಕೋಬೇಕಂತ ಆಯ್ತಾ? ಶಿವನ್ ಬೈದು ದಕ್ಕಿಸ್ಕೋಬಹುದು, ನಾರಾಯಣ ಬೈ ದಕ್ಕಿಸ್ಕೋಬಹುದು, ಅಪ್ಪ ಅಮ್ಮನ ಬೈ ದಕ್ಕಿಸ್ಕೋಕಾಗಲ್ಲ. ಇಂಪಾಸಿಬಲ್, ಬಹಳ ಅಪಾಯ ಅದು. ಹಾಗಾಗಿ ಸರ್ವಸ್ಯ ಕಸ್ಯ ನಾಮರೂಪಾತ್ಮಕಸ್ಯ ಜಗತ್ತ ಅಂತ. ನಾಮರೂಪಾತ್ಮಕವಾದ ಜಗತ್ತಿನ ಎಲ್ಲ ಒಂದೇ ಸ್ವರೂಪದ್ದು ಅಂತ ಆದ್ಮೇಲೆ, ಯಾವೊಂದು ಬ್ರಹ್ಮಾನುಭವ ಒಂದೇ ಸ್ವರೂಪದ್ದು ಅಂತ ಆದ್ಮೇಲೆ ರಾಗ ದ್ವೇಷ ಕೋಪ ಶಾಪ ಭಯ ಉದ್ಯೋಗ ಯಾಕಪ್ಪ ಆಗತ್ತೆ? ನೀವು ಈ ಬೆಳೆದ ಭಯನ ಹಿಂದಾದ್ರೆ ಕೋಪನಾ ದ್ವೇಷ ರಾಗನ ನಾನೇ ಅಲ್ಲ. ಈ ಕಾಲು ಬೆಳೆದ ಮೇಲೆ ಕೋಪ ತಪ್ಪ ಇದೆಯಾ? ರಾಗದ್ವೇಷ ಇದೆಯಾ? ಕಿವಿ ಇದೆಯಾ? ಮುಗಲ ಎಲ್ಲ ಅವ್ರ ಮೇಲೆ ಇಲ್ಲ, ರಾಗವೂ ಇಲ್ಲ ದ್ವೇಷವೂ ಇಲ್ಲ, ನಾನೇ ಅವ್ರ ಮೇಲೆ ರಾಗದ್ವೇಷ ಅಂತ. ಹಾಗೆ ಎಲ್ಲವೂ ಖಂಡ ವಿಕಾರ ಜಾತ ಅಷ್ಟು ನಾನೇ ಅನ್ನೋದನ್ನ ಚೆನ್ನಾಗಿ ಅರ್ಥ ಮಾಡ್ಕೋ. ನಾನು ಬೈಕೊಳ್ಳ ಹೊಡ್ಕೊಳ್ಳ ಅನ್ಕೊಳ್ಳ. ಯಾರು ಬೈತಾರೋ ಅವರು ನಾನೇ, ಯಾರು ಹೊಗಳ್ತಾರೋ ಅವರು ನಾನೇ. ಬೈಯೋರು ಹೊಗಳೋರು ನಿಂದೆ ಮಾಡೋರು ತಿರಸ್ಕಾರ ಮಾಡೋರು ಅಸಖ್ಯ ಪಡೋರು ಗೌರವ ಕೊಡೋರು ಮರ್ಯಾದೆ ಕೊಡೋರು ಯಾರೂ ನಾನೇ. ಎಂಥ ಒಳ್ಳೆ ಉತ್ತಮವಾದಂಥ ಭಾವನೆ ನಮ್ಗೆ ಅಲ್ವಾ? ಭಾಳ ಮೇನ್ ಬಿಟ್ಟದ್ದು. ಇನ್ನು ರಾಗಾದಿದ್ದು ಅವಕಾಶವೇ ಇಲ್ಲ. ಆದ್ರಿಂದ ಏನ್ ಮಾಡ್ಬೇಕು? ಶಾಂತನಾಗಿ ಏರ್ಪೇರಿದೆ ರೇ ತಲಮಳ ಗುಂಜಾಟ ಉಪಟಳ ಇದೇನೆ ಉಪಾಸನೆ ಮಾಡ್ತಾ ಇರಿ.
ततक्षमाविधि परत्वे सति ततक्षमाविधि परत्वे सति येन वाक्येन ब्रह्मोपासनं नियन्तुं शक्यते येन वाक्येन ब्रह्मोपासनं नियन्तुं शक्यते ಈ ಒಟ್ಟು ತಾತ್ಪರ್ಯದಲ್ಲಿ ಶಮವಿಧಿ ಪರವಾದ ವಾಕ್ಯ ಅಂತ ತೀರ್ಮಾನ ಆದ್ಮೇಲೆ ಅದೇ ವಾಕ್ಯದಲ್ಲಿ ಬ್ರಹ್ಮೋಪಾಸನಾವಿಧಿ ಪರ ವಾಕ್ಯ ಅಂತ ಮಾಡಲ್ಲ. ಕಲ್ಪಿತಂ ಬ್ರಹ್ಮ ಶಾಂತೋಪಾಸಿತ ಅಷ್ಟಕ್ಕೂ ಶಮವಿಧಿ ಪರ ಅಂತ ಅರ್ಥ ಮಾಡಿದ್ಮೇಲೆ ಇದೇ ವಾಕ್ಯದಿಂದಲೇ ಬ್ರಹ್ಮೋಪಾಸನೆ ಎಂದು ಹೇಳ್ತಾ ಇದ್ದೀನಿ ಅಂತ ನಿಯಮ ಮಾಡ್ತೀನಿ ಅಂತ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಸಂಭವತ್ಯೇಕ ವಾಕ್ಯಸ್ಯ ವಾಕ್ಯಭೇದ ನೈಜ್ಯತೆ ಮೀಮಾಂಸನೆ ಉಪಾಸನಂತು ಸಕ್ಕಂ ಕುರ್ವೀತ ಇತ್ಯದೇನ ವಿಧಿ ವಿಧೀಯತೆ. ಉಪಾಸನಂತು ಸಕ್ಕಂ ಕುರ್ವೀತ ಇತ್ಯದೇನ ವಿಧೀಯತೆ. ಉಪಾಸನೆ ಆದರೆ ಎಲ್ಲಿ ಹೇಳಿದ್ರೆ ಅವನು ನಿಶ್ಚಯ ಮಾಡ್ಕೋಬೇಕು. ಕುರ್ವೀತ ಅಲ್ಲಿ ವಿಧಿಲಿಂಗ್ ಇದೆ. ಕುರ್ವೀತ ಅಂದ್ರೆ ವಿಧಿಲಿಂಗ್ ವಿಧಿಲಿಂಗ್ ಇರೋದ್ರಿಂದ ವಿಧಿಲಿಂಗ್ ಇರುವಂತಹ ಪರಿಗಣನೆ ಉಪಾಸನೆ ವಿಧಿಸುತ್ತದೆ. ಹೌದು ಸಮವಿಧಿ ಪರವಾದ ವಾಕ್ಯದಲ್ಲಿ ವಿಧಿ ಎಲ್ಲರೂ ಕಟ್ಪಾಡು ಮಾಡ್ತಾ ಇಲ್ಲ. ಅವನು ನಿಶ್ಚಯವನ್ನು ಮಾಡಿಕೊಂಡವನಾಗಿರಬೇಕು ಅನ್ನುವ ಈ ವಾಕ್ಯದಿಂದ ಉಪಾಸನೆ ನಿಲ್ಲಿಸ್ತಾ ಇದೆ. ಕತು ಸಂಕಲ್ಪ ಧ್ಯಾನ ಇತ್ಯರ್ಥ. ಕತು ಸಂಕಲ್ಪ ಧ್ಯಾನ ಇತ್ಯರ್ಥ. ನಿಶ್ಚಯ ಸಂಕಲ್ಪ ಮಾಡಬೇಕು. ಧ್ಯಾನ ಇನ್ನು ಇಂಥ ಪರಮನನ್ನು ಸಾಯುವವರೆಗೂ ದೇಹ ಬಿದ್ದೋಗುವರೆಗೂ ರಾಮೋಪಾಸನೆಯಲ್ಲೇ ಇರ್ತೀನಿ, ಶಿವೋಪಾಸನೆಯಲ್ಲೇ ಇರ್ತೀನಿ, ಕೃಷ್ಣೋಪಾಸನೆ ಇರಬಹುದು. ಅದರ ವೇದೋಕ್ತವಾದಂಥ ಶಾಂಡಿಲ್ಯ ವಿದ್ಯೆ, ಪ್ರಾಣವಿದ್ಯೆ, ವಿಷಾದ ವಿದ್ಯೆ, ಪಂಚಾಗ್ರಿ ವಿದ್ಯೆ ಇರ್ಬೋದು. ಏನೋ ನಿಶ್ಚಯ ಮಾಡ್ಕೊಂಡು ಅದರಲ್ಲಿಯೇ ಇರಬೇಕು. ಅದರಿಂದ ಹುಚ್ಚಿಡಿದ್ರೆ ಉಪಾಸನೆ ಇದ್ರೆ ನಾನು ಬಿಟ್ಟು ಬೇರೆ ಏನು ಅಂತ ತೋರಲ್ಲ, ಏನು ಮಾಡೋದೂ ಇಲ್ಲ. ಯಾವ ವಿದ್ಯಾಭ್ಯಾಸ ಮಾಡ್ಕೋಗಲ್ಲ, ಎಲ್ಲವೂ ಅದೇ ಅವರಿಗೆ. ಸಮಸ್ತ ವಿದ್ಯೆಯನ್ನು ಅದೇ ಕೊಡುತ್ತೆ, ಸಮಸ್ತ ಭೋಗಗಳನ್ನು ಅದೇ ಕೊಡುತ್ತೆ, ಸಮಸ್ತ ಲೋಕಗಳನ್ನ ಸಮಸ್ತವನ್ನು ಕೊಡುತ್ತೆ. ಯಾತಕ್ಕೆ ಆ ಕಾಸ್ಟ್ ಪಡ್ಕೊಂಡು ಗಾಂಗುಡಾದಿಬ್ಬರು ಅಂದೇಳಿ ನಾ ಯಾಕಡೆ ಸುತ್ತ ಕಟ್ಪಾಡ್ಕೊಂಡು ಅಯ್ಯೋ ಅದು ಬರಲ್ಲ ಅನ್ನಿಸ್ಕೊಂಡು ಬೈಸ್ಕೊಂಡು ಅನ್ನಿಸ್ಕೊಂಡು ಯಪ್ಪ ಬೇಕಾದಪ್ಪ ಒಂದು ನಿಮ್ಗೆ ಅರ್ಥ ಆಗಲ್ಲ, ಒಂದು ಬರಲ್ಲ, ಎಂತ ದಡ್ರು ನೀವು ಅಂತ ಅನ್ನಿಸ್ಕೋಬೇಕು. ಯಾರು ಬೇಕಾ ಈ ಬೈಗಳು ಬೇಡ, ನಿಂದೆಯೂ ಬೇಡ. ನಾನು ಭಾಳ ಆರಾಮ ಮನೇಲೆ ಅಲ್ಲಿ ಅಮ್ಮ ಬಡ್ದು ಹಾಕಾಕ ಸಾರು ಅನ್ನ ಹುಳಿ ಪಲ್ಯ ತಿನ್ಕೊಂಡು ರೂಮ್ ಬಾಲ್ ಹಾಕೊಂಡು ಕೂತ್ಕೊಂಡು ಬಿಡೋದು. ರಾಮ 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 ಎನ್ನಿರೋ ಅಂತ ಕೂತ್ಕೊಳ್ಳೋದು. ಬರೀ ರಾಮ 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 ಬೇಕು ಸ್ಮರಣೆ ಮಾಡ. ಸ್ವಾಮಿ ಹಾಳು ಮಾಡಿದಲ್ಲ, ಸ್ವಾಮಿ ಒಂದು ಹಾಳು ಮಾಡಿದ್ದಾರೆ, ರಾಮ ರಾಮ ಹಾಳು ಮಾಡಿದ್ದಾರೆ. ಕ್ರತು ಅಂದ್ರೆ ಸಂಕಲ್ಪ, ಕ್ರತು ಸಂಕಲ್ಪ ಧ್ಯಾನ ಎಲ್ಲ ಒಂದೇ ಅರ್ಥ ಅಂತ ಇದ್ರೆ ಸಸ್ಯದ ವಿಷಯತ್ವೇನ ಶೂಯತೆ ಮನೋಮಯ ಪ್ರಾಣ ಶರೀರ ಆಯ್ತು ಶಿವಲಿಂಗಂ. ನಿಶ್ಚಯ ಮಾಡ್ಬೇಕು ಅಂತ ಹೇಳಿದ್ರೆ ನಿಶ್ಚಯಕ್ಕೆ ವಿಷಯವಾಗಿ ಏನು ನಿಶ್ಚಯ ಮಾಡ್ಬೇಕು, ಮನೋಮಯನು ಪ್ರಾಣ ಶರೀರನು ಅಂತೇಳಿ ನಿಶ್ಚಯ ಮಾಡ್ಬೇಕಂತ. ಅದು ಯಾವ ಲಿಂಗ? ಜೀವನ ಲಿಂಗ, ಜೀವನ ಗುರುತು. ಮನೋಮಯನ ಆಗಿರೋ ಜೀವನ ಬ್ರಹ್ಮ ಮನೋಮಯನ ಪ್ರಾಣ ಶರೀರ ಹಂಗೆ ಬೇರೆ ಅಥವಾ ಭ್ರೂಮು ಜೀವ ವಿಷಯ ವಿಷಯ ಏತದುಪಾಸನಮಿತಿ. ಜೀವ ವಿಷಯ ಎಸ್ತು ಜೀವ ವಿಷಯ ಏತದುಪಾಸನ. ಈ ಉಪಾಸನೆಯು ಜೀವನನ್ನೇ ವಿಷಯವನ್ನಾಗಿ ಮಾಡಿಕೊಂಡಿದೆ ಎಂಬುದಾಗಿ ನಾವು ಹೇಳುತ್ತೇವೆ. ನಾವು ಯಾರ ಪೂರ್ವಕ್ಷ ಅಂತಿದ್ದಾನೆ ನಾನೇ ಹಿಂದರಾಜ್ರೆ ಸ್ವಲ್ಪ ನಮಗೂ ಅವಕಾಶ ಕೊಡಿ, ನಮ್ದನ್ನು ಹೂ ಅಂತಂದೇ ನಾವು ಹೇಳ್ತೀವಿ. ಇದು ಜೀವ ವಿಷಯದ್ದಾದ ಉಪಾಸನೆ ಜೀವನ ಕುರಿತು ಹೇಳ್ತಾ ಇದೆ ಅಂತ ಅಂದ್ರೆ ಸರ್ವಕರ್ಮ ಸರ್ವಕಾಮ ಇತ್ಯಾದ್ಯಪಿ ಶೂಯಮಾನಂ ಪರ್ಯಾಯೇಣ ಜೀವ ವಿಷಯ ಮುಂಬರ್ತದೆ. ಸರ್ವಕರ್ಮ ಸರ್ವಕಾಮ ಇತ್ಯಾದ್ಯಪಿ ಶೂಯಮಾನಂ ಪರ್ಯಾಯೇಣ ಅನೇಕ ದೇಶ ಮುಂದ ಹೇಳಿ ಪೂರ್ವಪಕ್ಷೆ ಅದೆಲ್ಲ ಇದನ್ನು ಜೀವ ವಿಷಯ ಅಂತೀಯ. ಮುಂದೆ ನೋಡು ಸರ್ವಕರ್ಮ ಸರ್ವಕಾಮ ಸರ್ವಗಂಧ ಸರ್ವವಿಧಮ ಅಭ್ಯಾಸವು ಅವಾಕಿ ಅದೆಲ್ಲ ಹೆಂಗ ಜೀವನ ಹೊಂದತ್ತ ಅದನ್ನ ಪರ್ಯಾಯವಾಗಿ ಇಟ್ಕೊಂಡ್ಬಿಡು. ಒಬ್ಬರಿಗೆ ಇಟ್ಕೊಬೇಡ, ಯಾರ್ಯಾರು ಎಲ್ಲೆಲ್ಲಿ ಕರ್ಮ ಮಾಡಿದ್ರು ಮಾಡೋದು ಯಾರೋ ಜೀವನ. ದೇವಲೋಕದಲ್ಲಿ ಯಾರ್ಯಾರು ಏನೇ ಕರ್ಮ ಮಾಡಿದ್ರು ಅಲ್ಲದ ಜೀವ. ಅಮೆರಿಕಾದಲ್ಲಿ ಯಾರ್ಯಾರು ಏನೇ ಕರ್ಮ ಮಾಡಿದ್ರು ಅಲ್ಲದ ಜೀವ. ರಷ್ಯಾದಲ್ಲಿ, ಉಕ್ರೇನ್ನಲ್ಲಿ, ಜಪಾನ್ನಲ್ಲಿ ಯಾರು ಯಾರು ಏನು ಕರ್ಮ ಮಾಡಿದ್ರು ಅಲ್ಲದ ಜೀವನೇ ಮಾಡೋದು. ಹಾಗೆ ಸರ್ವಕರ್ಮ ಅಂತ ಹೀಗೆ ಹೇಳ್ತಾ ಇದೆ.
सर्वाणि कर्माणि अस्य इति सर्व कर्मा अस्य कस्य जीवस्य ಜಗತ್ತಿನ ಎಲ್ಲಾ ಚೇಷ್ಟೆಗಳು ಜೀವಂದೇ. ಹಾಗೆ ಎಲ್ಲಾ ಕಾಮವು ಏನು, ನೀವು ಐ ಟಿ ಬಿ ಟಿ ಕೆಲಸ ಮಾಡಬೇಕು ಅನ್ಬೇಕು ಜೀವಂದೇ, ಪೌರೋಹಿತ್ಯ ಮಾಡ್ಕೊಂಡು ಜೀವನ ಮಾಡಬೇಕು ಅನ್ನೋದು ಜೀವನ, ಮತ್ತೆ ಆಪರೇಷನ್ ಮಾಡಿ ಔಷಧಿ ಮಾಡಿ ಡಾಕ್ಟರ್ ಆಗಿ ಕೆಲಸ ಮಾಡೋದು ಜೀವನ ಮಾಡಬೇಕು ಅನ್ಕೊಂಡವರು. ಎಲ್ಲಾ ಕಾಮವೂ ಜೀವಂದೇ, ಎಲ್ಲಾ ಕರ್ಮವೂ ಜೀವಂದೇ. ಇನ್ನು ಮನೋಮಯ ಪ್ರಾಣಿ ಇರೋದು ಜೀವನ ಸ್ಪಷ್ಟ, ಆದ್ರೆ ಜೀವನ ಹೊಂದತ್ತೆ ಕಣಕ್ರೆ. ಏ ಮಹಾತ್ಮ ಅಂತರ್ಹೃದಯೇ ಅಣೀಯಾನ್ ಗೃಹೇರ್ವಾ ಯವಾದ್ವಾ. ಹೃದಯ ಅಣೀಯಸ್ವಂಚ ಆರಾಧ್ಯಮಾತ್ರ ಜೀವಸ್ಯ ಅವಕಲ್ಪತೆ. ಅಪರಿಚ್ಛಿನ್ನ ಬ್ರಹ್ಮಣ ನೋಡಿ ಶಂಕರಾಚಾರ್ಯ ಇನ್ನೊಂದು ಗುರುತಿದೆ ಜೀವನ ಹೇಳ್ತಾ ಇದ್ದಕ್ಕೆ, ಇವನು ನನ್ನ ಆತ್ಮನು ಜೀವನ ಹೇಳ್ತಾವ. ನಾನು ನಾನು ಅಂತೋದು ಯಾರನ್ನ ಈತನೆ, ಈ ಜೀವನೇ ನನ್ನ ಆತ್ಮನು, ಇವನು ಹೃದಯದೊಳಗಿದ್ದಾನೆ. ಹೃದಯದಲ್ಲೋ ಜೀವನ ಪರಮಾತ್ಮ ಜೀವನಿರ್ತಾನೆ, ಸರ್ವ ವ್ಯಾಪಾರ ಪರಮಾತ್ಮ ಹೃದಯದಲ್ಲೇ ಇದ್ದಾನೆ, ಹೃದಯದಲ್ಲೇ ಇರೋನು. ಅವನು ಹೃದಯದಲ್ಲೂ ಇದ್ದಾನೆ, ಹೃದಯದಲ್ಲೂ ಹೇಳಬೇಕು, ಹೃದಯದಲ್ಲೇ ಹೇಳಬೇಕಾ, ಹೃದಯದಲ್ಲೇ ಇರೋ ಜೀವನ. ಅವನು ಮುರಿಹಿ ಭತ್ತಕ್ಕಿಂತ ಸಣ್ಣ, ಯಾವ ಗೋಧಿ ಅದಕ್ಕಿಂತ ಸಣ್ಣವಾಗಿದ್ದಾನೆ, ಸಣ್ಣವಾಗಿದ್ದಾನ. ಅನಂತ ಆಯಾಮ ವಿಸ್ತಾರಸ್ಯ ಪರಮಾತ್ಮನಃ. ಆಯಾಮ ವಿಸ್ತಾರ ಉದ್ದಾಗಲ ಅನಂತವಾಗಿದೆ. ಅವನು ಯಾಕೆ ಗಣೀಯ ಮೃಹೇರಾಯವಾದ್ಮ ಶ್ಯಾಮಕಾತ್ಮ ಶ್ಯಾಮಕಾತ್ಮ ಶಾಶ್ವತ ಕಾಲ ಯಾಕೆ ತಗೊಂಡ್ಬರ್ತೀನಿ ಪರಮಾತ್ಮನಿಗೆ ಬೇಡ ಕಣ್ರಿ, ಈ ಜೀವನ ಕಣ್ರಿ ವಿಚಾರ ಜೀವನ ಹೇಳ್ತಾ ಇದೆ ಅಂತ ಹೇಳಿ. ಹೃದಯಾಯತತ್ವ ಈ ಅಣೀಯಸ್ತ ಮತ್ತು ಆರಾಧನೆ ಮಾತ್ರ, ಆರಾಧನೆ ದಬ್ಬಳದ ತುದಿ ಅಷ್ಟಿರ್ತಕ್ಕವರು. ಆರ ಅಂದ್ರೆ ದಬ್ಬಳ, ದಬ್ಬಳ ಅಂದ್ರೆ ತುದಿ, ಮಾತ್ರ ಅಂದ್ರೆ ಅಷ್ಟೇ. ದಬ್ಬಳದ ತುದಿ ನೋಡಿ, ಸೂಜಿ ತುದಿ ಎಷ್ಟ ಅಷ್ಟೇ ಇರೋ ಜೀವ. ಆರಾಗ್ರಹಿತವಾ ಶತಧ ಕಲ್ಪಿತ ಭಾಗೋ ಜೀವಸ್ಯ ವಿಜ್ಞೇಯ ತದಾಂಚಾಯ ಕಲ್ಪತೆ. ಮಹಾಭಾರತವಾಕ್ಯ ಆರಾಗ್ರಹವಾದ ಶತಧ, ಅದಕ್ಕೆ ನೂರನೇ ಒಂದಂತೆ. ದಬ್ಬಳ ತುದಿಯೇ ಅಸಮಕ್ಕಾಗಲ್ಲ, ಅದನ್ನು 100 ಟೈಮ್ ಪೀಸ್ ಮಾಡಿ ಅದ ಒಂದು ಎಷ್ಟು ಅಷ್ಟು ಸೂಕ್ಷ್ಮ ಅಂತೆ. ಪರಾಗ ಹೊಂದತ್ತ ಇದ ದಬ್ಬಳದ ತುದಿಯಷ್ಟೇ ಇರತಕ್ಕಂತಹ ಜೀವನಿಗೆ ಹೃದಯಾಯತನತ್ವ ಅಣಿಯಷ್ಟು ಹೊಂದತ್ತೆ ಹೊರತು ಅಪರಿಚ್ಛಿನ್ನವಾದ ಬ್ರಹ್ಮಕ್ಕೆ ಹೊಂದಲ್ಲ ಸ್ವಾಮಿ. ಏ ಹಂಗಂತೀಯ ನೋಡು, ಇದು ಇನ್ನೊಂದು ನೋಡು, ಇನ್ನೊಂದು ಜೀವನ ವಿರುದ್ಧ ಧಮ್ಮ ಇದೆ. ನಾನು ಜಾಯಾ ಪೃಥಿವ್ಯಾಹ ಇತ್ಯಾದಿ ನಾ ಪರಿಚ್ಛಿನ್ನೇನ ಅವಕಲ್ಪತೆ ಇದೆ, ಪರಿಚ್ಛಿನ್ನೇ ಶಿವೆ ಅಲ್ಲಪ್ಪ. ಏ ಪೂರ್ವಕ್ಷೆ ಬರೀ ಅಣಿಯ ಬ್ರಿಯವ ಅಷ್ಟೇ ಇಲ್ಲ, ಜಾಯಾನ್ ವಿವಾಹ, ಜಾಯಾ ಅಂತರಿಕ್ಷ, ಜಾಯಾನ್ ವಿವಾಹ, ಜಾಯಾನೇ ಇಬ್ಬರು. ಭೂಮಿಗಿಂತ ದೊಡ್ಡವನು, ಅಂತರಿಕ್ಷಕ್ಕಿಂತ ದೊಡ್ಡವನು, ಜುಲೋಕ್ಕಿಂತ ದೊಡ್ಡವನು, ಎಲ್ಲಕ್ಕಿಂತ ದೊಡ್ಡವನು, ಅದು ಇದೆಯಲ್ಲ, ಅದನ್ನು ಜೀವನ ಹೊಂದಿಸ್ತೀಯಾ? ಅರ್ಧ ತಗೊಂಡ್ಬಿಟ್ಟು ಜೀವನ ಬಂದ್ಬಿಟ್ಟಿಯಾ? ಭೂಮಿಗಿಂತ ದೊಡ್ಡವನು ಅಂತ ಇದೇ ಮುಂದ ಇರುವಂತ ವಿಶೇಷಗಳು ಪರಿಚ್ಛಿನ್ನವಾದ ಜೀವನದಲ್ಲಿ ಇದು ಹೊಂದೋದಿಲ್ವಲ್ಲ, ಪರಿಚ್ಛಿನ್ನೇ ಜೀವ ವಿಷಯ ಅಂತ ಹೊಂದೋದಿಲ್ವಲ್ಲ ಅಂದ್ರೆ ಅತ್ರ ಭ್ರೂಮ ಅತ್ರ ಶ್ವಾ ಭ್ರೂಮ. ಇದಕ್ಕೆ ನಾಳೆ ಅರ್ಥ ಕೊಡ್ತೀನಿ, ಇವಾಗ ಕೊಡಲ್ಲ. ನೀವು ಪರವಾಗಿಲ್ಲ ಕೇಳ್ಬಿಟ್ಟು ನೀನು ಕೇಳಿ ಏನ್ ಮಾಡ್ತೀಯ, ನಾಳೆ ಬಾ.